ಪ್ರೀತಿ ಪ್ರೇಮದ ಹುಚ್ಚು ಹೊಟ್ಟ ತಲೆಯಾಗ ತಗೋಬಾರ್ದು. ಈ ಪ್ರೀತಿ ಹುಚ್ಚು ನಾವು ತಲೆಯಾಗ ತಗೊಂಡೆ ಅಂದ್ರೆ ಒಂದು ನಮನಿ ಕಿಚ್ಚಿನ ಬಿದ್ದು ಒದ್ದಾಡ್ದಂಗ ಆಕತಿ. ಮೊಕ್ಕೊಂದ್ರ ನಿದ್ದೆ ಹತ್ತಂಗಿಲ್ಲ, ನಿದ್ದೆ ಹತ್ತಂದ್ರ ಗುದ್ದಿ ಗುದ್ದಿ ಹಬ್ಬಸ್ತಂಗ ಆಕತಿ. ಎದ್ದು ಕುಂತ್ರ ಎದ್ದೆದ್ದ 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 ಬಡ್ದಂಗ ಆಕತಿ ನನ್ನ ಎದೆ ಗುಂಡಿಗೆ. ಹಿಂಗೆ ಯಾಕಾಕತಿ ಅಂದ್ರೆ ಯವ್ವನ ನನ್ನ ಮೈಯಾಗ ತುಂಬಿ ಹರಿಯಾಕತ್ತೈತಿ. ಅದಕ್ಕೆ ಪಟ್ನ ಮದುವೆ ಆಗ್ಬೇಕು. ಹೌದು, ಯಾರ ಮದುವೆ ಆಗ್ಬೇಕು? ಇಲ್ಲಿ 2 ಓರ್ ಅದಾವ ನಮ್ಮ ಒಳಗ. ಈ ದಾರಿಗೆ ಹೋದ್ರ ನೀರ್ ಬಿಡು ನರಿಶ ಬರ್ತಾನ, ಈ ದಾರಿಗೆ ಹೋದ್ರ ಮಾಸ್ತರ ಬರ್ತಾನ. ಅವನು ನರಿಶ ಅಂದ್ಕೊಳ್ಳಿ ನೆನಪಾತ್ ನೋಡ್ರಿ. ಮಂಗ್ಯಾರ ಮಗ ಇನ್ನುವರೆಗಾದ್ರೆ ನಮ್ಮ ನಳಕ್ ನೀರು ಬಿಟ್ಟಿಲ್ಲ. ಇವ ನೀರು ಬಿಡೋ ಸಂಬಂಧ ನಾ ಕೊಡ ಹಿಡ್ಕೊಂಡು ಸಿಕ್ಕವ್ರ ನಳಕ್ ಅಡ್ಡಾಡ್ಬೇಕಾಗೈತಿ. ಅವನವನು ಒಬ್ಬೊಬ್ರ ನಳ ಇರ್ತಾವ್ರಿ, ಕೊಳು ಕುಳ ಆಗಿರ್ತಾವ. ಒಬ್ಬೊಬ್ಬರಾಗ ಅಡ್ಡ ಬೇರೆ ಸಿಕ್ಕೊಂಡಿರ್ತೈತಿ, ಇನ್ನೊಬ್ಬರದೊಳಗ ಅವನವನು ಜಂಗ ಹತ್ತಿರ್ತೈತಿ. ಎಲ್ಲ ಕರೆನ ಸುಳ್ಳಲ್ಲ, ಕರೆನ ರೀ. ಇವತ್ತ ಬರ್ಲಿ ಅವನವನ ನೀರು ಬಿಡ್ತಾನ ಇಲ್ಲ ಅಂತ ಕೇಳೆ ಕೈ ಬಿಡ್ತೀನಿ. ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಚನ್ನೆ ಬಿಂದಿಗೆ ಹಿಡ್ಕೊಂಡು, ನೀ ನೀರಿಗೆ ಬಾರೆ ಚನ್ನೆ ಬಿಂದಿಗೆ ಹಿಡ್ಕೊಂಡು, ನೋಡಕ್ ಬರ್ತೀನಿ ನಿನ್ನ ಪೈಪು ಹಿಡ್ಕೊಂಡು. ಪೋಸ್ ಕೊಟ್ಟನು ಹುಡುಗ ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು ನೋಡು ಬರ್ತೀರೇನು. ಪೋಸ್ ಕೊಟ್ಟನು ಹುಡುಗ ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು ನೋಡು ಬರ್ತೀರೇನು. ನಮ್ಮ ನಟ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡೇನು, ನಮ್ಮ ನಟ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡೇನು. ಪೋಸ್ ಕೊಟ್ಟನು ಫೋನ್ ನಂಬರ್ ಕೇಳೇನು, ಪೋಸ್ ಕೊಟ್ಟನು ಫೋನ್ ನಂಬರ್ ಕೇಳೇನು. ನಮ್ಮ ಆಂಟಿ ಮಗ ನಮ್ಮ ಆಂಟಿ ಮೇಗ ಸೀರೆ ಎಂತೇನು, ನಮ್ಮ ಆಂಟಿ ಮಗ ಸೀರೆ ಎಂತೇನು. ನನ್ನ ಗೋಡಾಗ ಕುಂದ್ರಿಸಿ ನಿನ್ನಳ ನೀರು ಅನಿ ಅನಿ ಗೋಳ, ನನ್ನ ಗೋಡಾಗ ಕುಂದ್ರಿಸಿ ನಿನ್ನಳ ನೀರು ಅನಿ ಅನಿ ಗೋಳ. ನಳಕ್ ವಾಲ ಕುಂದ್ರಿಸಿಲ್ಲ ನೀ ಬಿಡ ಅಂತ ನೋಡ, ಹಿಂಗ ಎತ್ತದ ಹಿಂಗ್ ಬಿಡದ, ಹಿಂಗ ಎತ್ತದ ಹಿಂಗ್ ಬಿಡದ. ಎತ್ತ ಸಡ್ಲಾಗ ಹೋಗುತ್ತದ. ಲಂಗ ಡೌಣಗ ಮಸ್ತ್ ಕಾಣ್ತಿಲ್ಲ ಒಣ್ಣ, ಲಂಗ ಡೌಣಗ ಮಸ್ತ್ ಕಾಣ್ತಿಲ್ಲ ಒಣ್ಣ. ಬರ್ತೈತಿ ಪುಣ್ಣ, ಲಂಗ ಡೌಣಗ ಮಸ್ತ್ ಕಾಣ್ತಿಲ್ಲ ಒಣ್ಣ. ನಿನ್ನ ಪಟ್ಟ ಬರ್ತೈತಿ ಪುಣ್ಣ. ಅಸಹ್ಯ ಮಾಡಬಾರ್ದು ಹಿಂಗ. ನೀನ ಸಿಗತಿ ಅಂತ ಇನ್ನು ಮದುವೆ ಆಗಿಲ್ಲ, ಊರಾಗ ಹುಡುಗ ಬಿಟ್ರೆ ನೋಡೋದಿಲ್ಲ. ನಿನ್ನ ಬಿಟ್ರೆ ಯಾವನಿಗ ಎದೆಲೆ ಕಾಲಿಲ್ಲ, ಕಣ್ಣು ಮುಚ್ಚಿ ಪ್ರೀತಿ ಮಾಡು ನನಗೆ ಆಗೋಂಗಿಲ್ಲ. ತಾಯಿತನ ಸಾಕ್ತಿನ ಮಾರ ನನ್ನ ರಾಜ, ತಾಯಿತನ ಸಾಕ್ತಿನ ಮಾರ ನನ್ನ ರಾಜ. ನೀ ಕುಂತ ನಿನ್ನದು ದುಡ್ದ ಇಟ್ಟಿನ ನನ್ನ ರಾಜ, ನನ್ನ ರಾಜ. ಕುಣಿತಾಳೋ ಇಕ್ಕಿ ಕುಣಿತಾಳೋ, ನೆಲಕ್ಕ ಕಾಲದಂಗ್ ಕುಣಿತಾಳೋ, ಜಿಗಿತಾಳೋ ಇಕ್ಕಿ ಜಿಗಿತಾಳೋ, ಹಿಂಗೆ ಜಿಗಿದಂಗ ಜಿಗಿತಾಳೋ. 15 ತಂಡಿ ಉದ್ದು ನಿನ್ನ ಗುಂಡೆ, ಏನೋ ಹುಡುಗ ನಿನ್ನ ತಿಂಡೆ, ಬಾಯಗ ಇರತೇನ ಉಂಡೆ. 15 ತಂಡಿ ಉದ್ದು ನಿನ್ನ ಗುಂಡೆ, ಏನೋ ಹುಡುಗ ನಿನ್ನ ತಿಂಡೆ, ಬಾಯಗ ಇರತೇನ ಉಂಡೆ. ಅಳ್ಳಕ್ಕೆ ಬಾ ಗೆಳತಿ, ಅಳ್ಳಕ್ಕೆ ಬಾ, ನಾನು ನೀನು ಕೂಡ ಆಟೋಡೋಣ. ಅಳ್ಳಕ್ಕೆ ಬಾ, ಅಳ್ಳಕ್ಕೆ ಬಾ ಗೆಳತಿ, ಅಳ್ಳಕ್ಕೆ ಬಾ, ನಾನು ನೀನು ಕೂತಿ ಆಡೋಣ. ಅಳ್ಳಕ್ಕೆ ಬಾ. रुको जरा सबर करो, ಓಕೆ ಓಕೆ. फुर्सत नहीं क्या तुम्हें बाबा. ಏನ್ ಹಾಡು ಅವನು ನೀ ಹಾಡೋ ಕರ್ತಕ್ಕ ನಮ್ಮ ಕ್ಯಾಶ ಮಾಡ್ತಾರ ನೋಡಲ್ಲ. ಕರೆದರಾಗಿಡ್ಲು ಹುಡುಕ್ಯಾಡಕತ್ತಾನ. ನಮ್ ನಳಕ ನೀರ್ ಫುಲ್ ಆಗ್ತಾವ ಈಗ, ಅದಕ್ಕೆ ಬಿಡ್ಬೇಕಂತ ಹಂಗಾಯ್ಬಿಡದ. ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ ನಡುವಿನ ಜಾಗ ಏನ ಹೊಸ ಪುಲ್ಲ.
ಎಲ್ಲಿಂದ ತೆಳ್ಳಗ್ಯವ ಏನ ಸುಂದ್ರೆ ತಳ್ಳ ತಳ್ಳ ಕೊಡ ಹೊತ್ಕಂದು ಟಕ್ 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 ಅಂತ ಕುಣ್ಕಂತ ನಿಂತೆಯಲ್ಲ ಅಲ್ಲಲ್ಲ ನಿಂದೇನು ಕೇಳಕ್ ಹಚ್ಚದ ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಯಾಕಲೆ ಪಿಂಡ್ರಿ ಹಳೆ ಪಿಂಡ್ರಿ ನಂದೇನ್ಲೆ ಅದು ಬೇಕು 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 ಅನ್ನೋದು ಅದೇ ಸುಂದ್ರಿ ನಿನ್ನ ಮನಸ್ಸು ಮದುವೆ ಬೇಕು ಮದುವೆ ಬೇಕು ಮದುವೆ ಬೇಕು ಅಂತ ಕೇಳಕತ್ತದ ನಂದೇನ ಮದುವೆ ಸುದ್ದಿ ತಗೊಂಡು ನೀನೇನ್ ಮಾಡ್ತಿಲೆ ಮೊದಲ ಚಂದಾಗ ನೀರು ಬಿಡೋ ಕಲಿ ಅಲ್ಲಿ ನೀರು ಬಿಡೋ ನರಿಶ ಅಂದ್ರೆ ಹೆಂಗಿರ್ಬೇಕು 3 ದಿನಕ್ಕೊಮ್ಮೆ 6 ದಿನಕ್ಕೊಮ್ಮೆ ನೀರು ಬಿಡ್ತಿ ಅಲ್ಲಲ್ಲೇ ನಿನ್ನ ನಳದಾಗ ಏನು ಜಲ ಪುಟಿ ನೋಡಿದ್ರೆ ಗೊತ್ತಾಗಿದೆ ಜಲನ ಬತ್ತೈತದು ನಮ್ಮ ಬಾಯಿಗಿನ ಜಲ ಬತ್ತಿಲ್ಲ ಸುಂದ್ರೆ ಕಾರಂಜಿ ಬಿಡಿದಂಗ ಚಿಲ್ಲಿಲಿ ಚಿಲ್ಲಿಲಿ ಅಂತ ಬಿಡ್ತದ ಏನ್ 6 ಇಂಚ್ 3 ಇಂಚ್ ಇನ್ನ ನೆಳದ ನನ್ನ ಪವರ್ ಗೊತ್ತಿಲ್ಲ ನಿನಗ ನಿನ್ನ ಕೊಡ ಇಟ್ಟು ನೋಡು ನಿನ್ನ ಕೊಡದ ತಳ ತೂತು ತೂತು ಬಿದ್ದೋಗ್ತದ ತೂತ ನಳ ನೋಡ್ರಿ ಕೊಳ ಕುಳ ಆಗೈತಿ ಮಗ ನನ್ನ ಕೊಡ ತುಂಬಿಸನಂತ ಸಾಕು ಮುಗಿಸ್ಲಿ ನಿನ್ನ ನಳದ ಪವರ್ ನಿನ್ನ ನಳದ ಪವರ್ ನನಗೆ ಗೊತ್ತಿಲ್ಲನು ನೀರು ಬರುವಾಗ ನೋಡ್ಬೇಕ್ರಿ ಸೌ ಮಾಡಿಕೊಂಡು ಅವನವನ ಪೌರ್ಸಿದ ಬರ್ತಾವು ಇನ್ನೇನು ನೀರು ಬಂದು ಅಂತ ಕೊಡ ಇಟ್ರೆ ಸಾಕು ಇನ್ನು ಅರ್ಧ ಕೊಡ ತುಂಬಿರಂಗಿಲ್ಲ ಅವನ ಹನಿ ತಟ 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 ಉದ್ರ ಶುರು ಮಾಡುತ್ತ ಏನು ಕೊಡಾರ ತುಂಬುತ್ತ ಅದೇ ಇಲ್ಲ ನಿಮ್ಮ ಅವನು ಹೇಳಿದ್ರೆ ನಡುವುದಿಟ್ಟಕ್ಕೆ ನನ್ನ ನೆಲಕ್ ನೀನ್ ಒಬ್ಬಕಿನೇ ಬರ್ತಿದ್ದ ಎಷ್ಟು ಹೆಂಗಸರು ಬರ್ತಾರ ಒಬ್ಬೊಬ್ಬರು ಕೊಡ ನೋಡ್ಬೇಕು ಇಂತಿಂತವ್ ಇರ್ತಾವ ಅವ್ರ ಕೊಡ ತುಂಬಕಂದ್ರ ನಮ್ಮ ನೆಲದ ಟ್ಯಾಂಕ್ ಫುಲ್ ಆಗ್ಬೇಕು ಈಗ ನಿನ್ನ ಕೊಡ ಐತ್ ನೋಡು ಇದ್ರೆ ಇಂಥ ಕೊಡ ಇರ್ಬೇಕು ನಿನ್ನ ಕೊಡ ಸಣ್ಣದಿದ್ರ ಚಿಂತಿಲ್ಲ ಸುಂದ್ರಿ ನಿನ್ನ ಕೊಡದ ಬಾಯಿ ಇಷ್ಟಡಲಾದ ये हरिराम कृष्ण जगन्नाथ प्रेमानंद ये क्या हुआ अगल ಐತಂತ ಏನು ಕೊಡದ ಬಾಯಿ ಏನ ತಿಳಿದೆ ಕೊಡದ ಬಾಯಿ ನನ್ನ ಕೊಡದ ಬಾಯಿ ಅಗಲ ಐತೆ ಅಲ್ಲೇ ಇದ್ರ ಇಂಥ ಕೊಡ ಇರ್ಬೇಕು ಎಷ್ಟು ಲಕ್ಷಣವಾಗೈತೆ ಗೊತ್ತಾ ಸ್ವಲ್ಪ ಹತ್ತಿ ಆದ್ರೆ ಮಾಡಿಸಿ ಕೊಡಕ ಏನು ಮಾಡಿಸ್ಬೇಕು ಮಾಡಿಸ ಹತ್ತಿ ಹೋಗ ಅಲ್ರಿ ಹತ್ತಿ ಮಾಡ್ಸಕದನಿ ನಾ ರೆಡಿ ಮಾಡ್ತೀನಿ ಅದು ಬರಬೇಕಾದ್ರೆ ಕಂಪ್ನಿಯಿಂದ ಹಂಗ ಬಂದೈತಿ ನಾನು ಕೊಡದ ಬಾಯಿ ನಾ ಹತ್ತಿ ಮಾಡ್ಸಕ್ ಹೋಗ್ಬೇಕು ಯಾಕೆ ಬೇಕತ್ತಾಗ ಕಂಟರಿತಂದ್ರೆ ಏನು ಮಾಡ್ಲ ನಾನು ಇನ್ನು ದೋಸ್ತ ಅಗಲ ಮಾಡ್ಸಂದ್ರೆ ಮಾಡಿಸ್ತೀನಿ ನೋಡು ಏ ಬೇಡ ಸುಂದ್ರಿ ಬೇಡ ನೀನೇನಾರ ಅಗಲ ಮಾಡ್ಸಕ್ ಹೋಯ್ತಿ ಅಂದ್ರ ಅರ್ಧ ಊರ್ ಬಾಗಿಲ ಅಂತೀನಿ ಅಗಸಿ ಬಾಗ್ಲಾಗ್ಲ ನನಗೆ ಹಂಗಾದ ಹಂಗ ಇರ್ಲೆ ಏನಾರ ಆಗಲ್ಲ ಆಯ್ತಂದ್ರ ಮೂರ ಬಟ್ಟಾಗಿ ಮೂಲೆಗ ಕುಂತಿತ್ತ ಅಂತೀನಿ ಓಲ ಬಿಡು ನರ್ಷ ಏನು ಇತ್ತಾಗ ಯಾವ ಓಣಿಗುಂಟಿ ಕಾಡಬ್ಬಗಡಿಗೆ ನೀರು ಬಿಟ್ಕೊಂಡ್ ಬಂದಿನಿ ಗೊಟ್ರ ಓಣ್ಯಾಗ ನೀರು ಬಿಡಕ್ ಹೊಂಟಿನಿ ಹಾಗೆ ಕೆಳಗಿನ ಓಣಾಗ ಬೀರ ಬಿಡಕ್ ಹೊಂಟಿನಿ ಆ ಓಣಾಗ ಹೊಂಟ್ರ ಸಾಕು ಹೆಂಗ್ಸ್ರೆಲ್ಲಾರ ಯಾಕೆ ನರ್ಸಪ್ಪಣ್ಣ ನಿನ್ ನೆಲಕ್ ನೀರು ಬರವಲ್ಲ ಅಂತ ಹೋಗ್ಬೇಕಂತಾಳ ಇನ್ನೊಬ್ಬಕಿ ಯಾಕೆ ನರ್ಸಪ್ಪ ಮಾಮ ನೆಲಕ್ ನೀರು ಬರವಲ್ಲ ಅಂತ ಹೋಗ್ಬೇಕಂತಾಳ ಇನ್ನು ನೆಲಕ್ಕ ಏನಾರು ಕುಂತಿತ್ತಾನ ಸ್ವಲ್ಪ ಜೋರ್ ಬಿಡು ಕಿತ್ಕೊಂಡ್ ಹೋಗ್ತದಂತಾರ ಇನ್ನೊಬ್ಬಕಿ ಅಂತಾಳ ನಾವು ಯಾರಿಗೆ ಅಂತ ಬಿಡ್ಬೇಕು ಯಾರಿಗೆ ಅಂತಿಲ್ಲ ಎಲ್ಲರಿಗೂ ಬಿಟ್ಟು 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 ನನ್ನ ನೆಲ ಸಣ್ಣದಾಗ ಕಚ್ಚದ ಸುಂದ್ರಿ ಸಣ್ಣದಾಗ ಕಚ್ಚದ ಎಲ್ಲರಿಗೂ ನೀರು ಬಿಟ್ಟು ಬಿಟ್ಟು ಎಷ್ಟು ಸಣ್ಣಗಿತ್ತು ನೋಡಿ ಏಟಾಗಿ ಬಿಡೋದು ಸಣ್ಣದಾಗ ಇದೆ ಪೈಪ್ ಮರೆ ನೀವೇಟ ಬಾಯಿ ತರ್ಕೊಂಡು ನೋಡ್ತೀನಿ ಅವ್ರಿಗೆ ಏನೋ ತಿಳ್ಕೊಂಡ್ಬಿಟ್ರೆ ಯಾವ್ದಕ್ಕೆ ನಂದಾಗ ಹೋಗ್ಯಾರ ತಂಡೆಲ್ಲ ಅವ್ರದ್ದು ತಂಡಾಗ ಅವ್ರದ್ದು ಪೈಪ್ ಎದ್ ನಿಂತು ಬಿಡದ ಏನ್ ಮಾಡಕ್ಕಿಲ್ಲ ಅದನ್ನ ಅಂತೀನಿ ನೀ ಯಾರಿಗೆ ಬಿಡ್ತೀವೋ ಬಿಡಂಗಿಲ್ಲೋ ನನಗೆ ಗೊತ್ತಿಲ್ಲ ನಾ ಇನ್ಮೇಲಿಂದ ಊರು ಮುಂದಿನ ಟಂಕ್ಯಾಕ್ ನೀರಿಗೆ ಹೋಗಂಗಿಲ್ಲ ಸೀದಾ ನಿನ್ನ ನಳಕ ಬರ್ತೀನಿ ನೀನ ಬಿಟ್ಟು ಕಳಿಸಿ ನನಗೆ ಸಾಕು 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 ಅನ್ನುವಷ್ಟು ಅಷ್ಟು ಮಾಡ್ಸುಂದ್ರಿ ಸೀದಾ ನಮ್ಮ ಟಾಂಕಿಗೆ ಬಾ ನಿನಗೆ ಸಾಕ್ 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 ಅನ್ನೋ ಬಿಟ್ಟು ಕಳಿಸ್ತೀನಿ ಆದ್ರೆ ಬೆಳಗ ಮಿಂಜಾಲಿ ಮಾತ್ರ ಬರಬೇಡ ಯಾಕ ನಮ್ಮ ಟಾಂಕಿ ಖಾಲಿ ಆಗಿರ್ತದ ಸ್ವಲ್ಪ ರಾತ್ರಿ ಎಲ್ಲ ಫುಲ್ ಮಾಡಿ ಬೆಳಕಾದ ಮೇಲೆ ಬಾ ಮಿಂಜಾಲ ಬೊಟ್ಟು ಕಳಿಸ್ತೀನಿ ನಿನಗೆ ಸಾಕ್ ಸಾಕ್ ಸಾಕ ನನಗ ಏನ ನೀರು ಬಿದ್ರಿ ನೀರ
ನೀವ ಸಾಕ್ಷಿ ಅದರ ಇದಕ್ಕ ಸಾಕ್ಷಿ ಎಲ್ಲಾರ ಇದಾರ. ಅಕಸ್ಮಾತ್ ಬಿಡ್ಲಿಲ್ಲ ಅಂದ್ರ ನಿನ್ನ ನಳನ ಕಟ್ ಮಾಡ್ತೀನ. ನಮ್ ಡೈರೆಕ್ಟ್ ಗಜವಾಲಿ ನೋಡಿ ಎಲ್ಲಾರ ಇದಾರ. ಅಲ್ಲಿ ಮುದ್ಕಪ್ಪ ಸುಳಿದಾನ, ಸಣ್ಣ ಬಸ್ ಹೋಯ್ದಾನ, ಇಲ್ಲಿ ಆದಪ್ಪ ಹೋಯ್ದಾನ, ಎಲ್ಲಾರು ಸಾಕ್ಷಿ ಅದಾರ. ಅವ್ರು ಹೂ ಅಂದ್ಬಿಡ್ಲ, ಈಗ ನಿನ್ ನೆಲಕ್ಕ ಫುಲ್ ಆಗಿ ಬಿಟ್ಟು ಕಳ್ಸಿಬಿಡ್ತು ನೋಡ. ಹಂಗಂದೆ ಹಾ ಬಿಡಾತಿ ಬಿಡಕ್ ರೆಡಿ ಈ ಇದೀನಿ. ಮಾತ್ ನಂಬ್ಲೇನ? ಈ ಮಾತ್ ನಂಬೇಕು, ಇಲ್ಲಂದ್ರ ನೀನು ನಂಬೇಕಂತೇಳಿ ಬಾಳೋಡಕ್ ಬಂದಿದ್ ನೀನು. ನೀನ್ ಸಾಮಾನ್ ಮೇಲೆ ಆನೆ ಮಾಡು. ಏ ನಳನು ನಳ ಗಂಟೆ. ಏನ್ ವಾಲ್ ಗಿಲ್ ಏನು ಇಲ್ಲ ಇಲ್ಲ ಒಂದ್ ಸಾಮಾನ್. ಅವ್ನ ನೆಲ ನೋಡಿದ್ರೆ ಗಂಟೆ ಬಾರ್ಸ್ ರೇ ಮಾಡಕ್ ಏ ಹಿಂಗ ಅಶಾಯ್ ಮಾಡ್ಬಾರ್ದಂದಪ್ಪ. ನಮ್ ಡೈರೆಕ್ಟ್ ಗಜವಾಲಿ ಚಲೋ ಆತು ಬಂಗಾರ. ಹಂಗಾರ ಸಾಯಂಕಾಲ ನಿನ್ ನೆಲಕ್ಕೆ ಬರ್ತೀನಿ. ನನಗೆ ಸಾಕು ಸಾಕು ಅನ್ನಷ್ಟು ಬಿಟ್ಟು ಕಳ್ಸಾಕಂತಿ. ನಾ ಬರ್ಲಾ? ಏನಿಂದ್ರ ಬರೋದ್ ಬಂದಿದ್ದೆ. ನಮ್ಮ ಮನೆಗೆ ಹೋಗಂಬ. ಯಾಕ? ನಿನ್ನ ಕೊಡದಾಗ ಜೇನು ತುಪ್ಪ ತುಂಬಿಸ್ಕೊಳತ್ನ ಮನ್ಯಾಗ ಕುಂತು ಇಟ್ ನಕ್ಕಾಂತ ಕುಂದ್ರವಂತೆ. ನಿನ್ನ ಬಣ್ಣ ಇನ್ನು ತೇಜ್ ಆಗ್ತದ ಸುಂದ್ರಿ, ತೇಜ್ ಆಗ್ತದ. ಬ್ಯಾಡೋ ನರ್ಷ. ಹಂಗ ನಿನ್ನ ನೀ ನನ್ನ ಕೊಡದಾಗ ಜೇನು ತುಪ್ಪ ತುಂಬೇಕು. ಅದು ಬಾಗಲವಾಡದಾಗ ನಮ್ಮ ಉಡಾಳ ಹುಡುಗರಿಗೆ ಗೊತ್ತಾಗಬೇಕು. ಅಯ್ಯೋ ಯಾರ ಸುಂದರಿ ಕೊಡದಾಗ ಜೇನು ತುಪ್ಪ ಹಾಕ್ಯಾರ, ಸುಂದರಿ ಕೊಡ ಜಿಗಟ್ ಆಗೈತಿ ಅಂತಾರ. ಅದಕ್ಕೆ ಬೇಡ. ಏನ್ ಬೇಕು? ಗುಳಿಗೆ ಅದಾವನ್ರಿ? ಮಲಾಮ್ ಐತಿ ಬೇಕನ? ಅದ ಅಂತೀನಿ. ಒಂದು ಕೆಲಸ ಮಾಡು, ರಾತ್ರಿ ನನ್ನ ಮನೆ ಕಡೆ ಬರ್ತೀನಿ. ಒಂದನೇ ಬಾಯಕಾಯಿ ಕಳ್ಸಕಂತಿ. ಈಗ ನಾ ಖಾಲಿ ಕೊಡ ತಗೊಂಡ್ ಹೋಗ್ತೀನಿ. ಅಲ್ಲಿ ಈಗ ಬರೋದ್ ಬಂದಿದ್ದೆ, ಖಾಲಿ ಕೊಡ ತಗೊಂಡು ಹೋಗ್ಬೇಡ. ಸ್ವಲ್ಪ ಅದ್ರ ತುಂಬ ಹಾಲಾದ್ರೂ ತುಂಬಿ ಕಳಿಸ್ತ ನಡಿ. ಬ್ಯಾಡ ನರೀಶ. ಹಂಗತ್ತಬೇಡ. ಹಂಗತ್ತಿದಂದ್ರ ನಂದು ಹಿಡ್ದು ಚಾಕಿದಂಗ ಆಗ್ತದ. ಏನೇನು ನನ್ನ ತಲೆನ ಮಳ್ಳ ಮಳ್ಳ. ನನ್ನ ಮಳ್ಳ ಇಳ್ಬೇಕಂದ್ರ ಏನ್ ಮಾಡ್ಬೇಕು? ನಿನ್ನ ಕೊಡ ಒಂದು ಸಲ ಆದ್ರ ಬಾರಿಸ್ಬೇಕನ್ಸ್ತದ. ಅನಿಸ್ತಾ ಇದೆಯಾ? ಚುಮು ಚುಮು ಅನಿಸ್ತಾ ಇದೆಯಾ? ಅನ್ಸ್ತದ. ಲಡ್ಡು ಬಂದು ಬಾಯಿಗೆ ಬಿತ್ತ. ಹೌದಾ? ಹೌದು. ನೀ ಏನ ಬಾರ್ಸಮ್ಮ? ಕೊಡ ನಿನ್ ಕೊಡ ಬಲ್ಲಂಗ ಬಾರ್ಸ ಬಲ್ಲಂಗ ಬಾರ್ಸ ಮಾಮ. ಹೆಂಗ ಬಾರಿಸ್ತು ಹೆಂಗ ಬಿಡ್ತು ನನಗೆ ಗೊತ್ತಿಲ್ಲ. ಸೌಂಡ್ ಬರಬಾರ್ದು, ಹಂಗ ಬಾರಿಸು. ಹೌದು. ಹೆಂಗಪ್ಪ ಮುದ್ಕಪ್ಪ ಸೌಂಡ್ ಬರ್ಬಾರ್ದಂತ ಮಸ್ಲ. ಹೌದು ಮಾವ ಹೆಂಗ ಹಿಂಗ ಒಡಿ ಮತ್ತ ಮಸ್ತಾರ. ಏ ಬಾಯಿಲ್ಲ ಇನ್ನೂ ಐತಿ ಒಡೆ. ಐತೆ ಮಾಡಮ್ ಮೊದಲ ಬಾರ್ಸು. ಹಾ ಬಾರ್ಸು ಮಮ್ಮ ಬಾರ್ಸು. ನೀ ಹೆಂಗ ಬಾರಿಸ್ತೆ ಹಂಗಂಗ ನಾ ಇಲ್ಲಿ ಮಾಡಸ್. ಹಿಂಗ ಬಾರ್ಸ. ನಡ ಮುರ್ದಿಲ್ಲ, ಇನ್ನೂ ಸೀಸನ್ ಐತ್ ನಂದು. ಬಾಬಾ ಇದಾರ್ನಾಗ ಹೊಡೆ ಗಿಚ್ಚು ಗೆಲಗೆಲೆ. ಸ್ಪೀಡಾಗಿದೆ ಸಮಾನ ನನ್ನ ಜೊತೆ ಜೋಪಾನ ಹೊಸ ಗಾನ ಭಜನ ನಿಧಾನವೇ ಪ್ರಧಾನ ಅತಿ ಸೇಕು ಪ್ರಯಾಣ ಹೇಳಿಕೊಂಡೆ ಹೋಗೋಣ ಹಳ್ಳಿ ಪ್ರೇಮ ಪುರಾಣ. ಯಾಕೋ ನಂಗೆ ತುಂಬಾ ಬೋರು. ಹಂಗ ಎರಡು ಸ್ಟೆಪ್ಪು ಕುಣಿದು ಬಿಡೋಣ ಹೊಸ ಗಾನ ಭಜನ ಹಳ್ಳಿ ಪ್ರೇಮ ಪುರಾಣ.
बजाना हले प्रेम पुरना ಏನೇ ಮುತ್ತು ಕೊಡೋ ಕಟ್ಟಿಂಗ್ ಕಟ್ಟಿ ಹೆಡ್ಡು ಪುಷೋ ಆಡೋಣ ಬಾ ನನ್ನ ಮುತ್ತು ಯಾವುದೋ ಒಂದು ಬೆಟ್ಟ ಹತ್ತಿ ಅಪ್ಪಿಕೊಂಡು ಕೂರೋಣ ಬಾ ಬೇರೆ ಕೆಲಸ ಇತ್ತು ಈ ಹಾಡು ಹೇಳೋಕ್ಕಿಂತ ಬೇರೊಂದು ಕೆಲಸ ಬೇಕಾ ಫ್ಯೂಚರ್ ಪಾಪು ಒಂದು ಹೆಸರು ಇಡೋಣ ಹೊಸ ಗಾನ ಭಜನ ನೀನು ತುಂಬಾ ನಿಧಾನ ಸ್ಪೀಡ್ ಆಗಿದೆ ಸಮಾನ ನನ್ನ ಜೊತೆ ಜೋಪಾನ ಹೊಸ ಗಾನ ಭಜನ ಎರಡೇ ಎರಡು ಸ್ಟೆಪ್ ಕುಣಿದು ಬಿಡೋಣ ಹೊಸ ಗಾನ ಭಜನ ಓಂ ಗಜಮ ಮಾಡಮ್ಮ ಏ ವಾ ನನ್ನ ಕೊಡ ಕೊಡ ಈ ಕಡೆ, ಅದು ಈ ಕಡೆ. ಎಲ್ಲಿ? ಮನೆಗೆ ಹೋಗ್ಯದ. ಏ, ಹಾ. ನೀ ಬಾರ್ಸಂದ್ರೆ ಮಗ್ಲ್ ಕುಂತಂಗ್ ಕೊಟ್ಟಿಲ್ಲ ಬಾರ್ಸಕ ಅವನ್ ಬಾರ್ಸ್ ಸಾಕಾಯ್ತು ಇದ್ಕ ಬಂದಿದ್ದೆ ವಾವ್ ಸೂಪರ್ ಕ್ಯಾಚ್ ಹಿಂಗಿರ್ಬೇಕು ಬಾಲ್ ಮನೆ ನಮ್ಮ ಹಾರ್ದಿಕ್ ಪಾಂಡೆ ಇದು ನೋಡ್ದಂಗ ಬೋರ್ಡ್ ಮಾಡ್ದಂಗ ಆತ್ ನೋಡಿದೆ ಹಾ ಪಾಕಿಸ್ತಾನ ಜೊತೆ ಹೆಂಗತ್ ನಮ್ದು ಇಂಡಿಯಾ ಟೀಮ್ ಹಂಗಾತದ ಹಿಡ್ಕೊ ನಮ್ಮಪ್ಪನ ಬಂದ್ರೆ ಈಗ ಊಟ ಇದು ನನ್ನ ಮಗಳು ಮಗಳೇ ಕ್ಷಮಿಸ್ಬಿಡಮ್ಮ ಕ್ಷಮಿಸ್ಬಿಡು ನಾನು ಎಂತ ತಪ್ಪು ಮಾಡ್ಬಿಟ್ಟೆಮ್ಮ ಎಂತ ತಪ್ಪು ಮಾಡ್ಬಿಟ್ಟೆ ನಿಮ್ಮಮ್ಮ ತೀರೋದ್ಮೇಲೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದಮ್ಮ ತಪ್ಪು ಮಾಡ್ಬಿಟ್ಟಮ್ಮ ನಾನು ಯಾವತ್ತೂ ಮುಟ್ಟಂಗಿಲ್ಲಮ್ಮ ಅಂತ ಕೆಲಸ ಮಾಡಲ್ಲ ಕ್ಷಮಿಸ್ಬಿಡಮ್ಮ ನಾನು ಕ್ಷಮಿಸ್ಬಿಡು ಇಲ್ಲಿ ಕುಂದವ್ರಿಗೆ ಎಲ್ಲರೂ ಹೇಳ್ತಾ ಇದ್ದೀನಿ ನಂತರ ತಪ್ಪು ಕೆಲಸ ಯಾರು ಮಾಡ್ಬೇಡ್ರಿ ದಯವಿಟ್ಟು ಮಾಡ್ಬೇಡ್ರಿ ರುದ್ರ ನಿನ್ನ ಎಂಡತೂರಿಂದ ಇವಾಗ ಬಂದಿಯೇನೋ ಮಗು ಚೆನ್ನಾಗಿದ್ದೀಯಾ ಚೆನ್ನಾಗಿದೆ ಎಲ್ಲಿ ನಿನ್ನ ಹೆಂಡತಿ ಗೌರಮ್ಮ ನನ್ನ ಹೆಂಡತಿ ಈ ಹೆಣ್ಣು ಹೋಗಿ ಮಗು
ಜನ್ಮ ಕೊಟ್ಟು ನನ್ನ ಹೇಳಿದೆ. ನಿನ್ನ ಹೆಂಡತಿ ಏನಾಯ್ತು? ನಿನ್ನ ಹೆಂಡತಿಗೆ ನಡರ ಈ ಹೆಣ್ಣು ಮಗು ಜನ್ಮ ಕೊಟ್ಟು ನಂದೇ ಸತ್ವಲ್ಲ ನಡರ. ಏನ್ ಹೇಳ್ತಿರುವ ನೀನು? ನಿನ್ನ ಕಲ್ಪನೆಯಲ್ಲಿ ಕಾಣದಂತ ದುರಂತವನ್ನು ನುಡಿತಿರುವೆಲ್ಲ. ತವರು ಮನೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೋದ ನಿನ್ನ ಹೆಂಡತಿ ತನ್ನ ಬಾಳನ್ನೇ ಬರೆದು ಮಾಡಿ ಕಳಿಸಿದ್ದಾಳೆ. ರುದ್ರ, ಇವತ್ತು ನಿನ್ನ ಹೆಂಡತಿ ಸತ್ತಿಲ್ಲೋ? ನಿನ್ನ ಹೆಂಡತಿ ಸತ್ತಿಲ್ಲ. ನನ್ನ ಒಡ ಹುಟ್ಟಿದ ತಂಗಿ ಸತ್ತಿದ್ದಾಳೆ ರುದ್ರ. ನನ್ನ ಒಡ ಹುಟ್ಟಿದ ತಂಗಿ ಸತ್ತಿದ್ದಾಳೆ. ಏ ಭಗವಂತ, ರುದ್ರನ ಬಾಳಿನಲ್ಲಿ ಅದಂಥ ದುರಂತವನ್ನು ಸೃಷ್ಟಿಸಲ್ಲ ದೇವರೇ. ನಿಜ ದಣರ, ನಿಜ. ನೀವು ಹೇಳುವ ಮಾತು ನಿಜ. ಆ ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ ನುಚ್ಚು ನೂರಾಯ್ತು ದಣರ, ನುಚ್ಚು ನೂರಾಯ್ತು. ಬಡತನದ ಬೇಗಲ್ಲಿ ಬಾಳ ಎಷ್ಟೇ ಭಾರವಾಗಿದ್ದೀರನು ಭಯಪಡದೆ ಬದುಕುತ್ತಿದ್ದೆ, ಭಯಪಡದೆ ಬದುಕುತ್ತಿದ್ದೆ. ಬದುಕು ಎಂಬ ಬಂಡೆಯನ್ನು ನಾವಿಬ್ಬರು ಗಂಡ ಹೆಂಡತಿಯರು ಜೋಡು ಹೆತ್ತುಗಳು ಹಾಗೆ ಜಗುತ್ತಿದ್ದದಡಿ, ಜೋಡು ಹೆತ್ತುಗಳು ಹಾಗೆ ಜಗುತ್ತಿದ್ದೆವು. ಆದರೆ ನಂದು ಇನ್ನು ಬದುಕಿನ ಬಂಡೆ ಒಂದು ಚಕ್ರ ಕಳಚಿ ಹೋಯ್ತ್ರ ಬರ, ಕಳಚಿ ಹೋಯ್ತು. ನನ್ನ ಬದುಕು ಮಡದಿ ನೀಡಿದ ಈ ನನ್ನ ಮಗಳು ನಾದಳಾದಳೇ, ನಾದಳ. ದಣರ, ಈ ಪಾಪಿ ಹುಟ್ಟದಿದ್ದರೆ ಖಂಡಿತ ನನ್ನ ಹೆಂಡತಿ ಸಾಯ್ತಿರ್ಲಪ್ಪ. ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿ ರುದ್ರ. ಕೈ ಸುಟ್ಟ ದೀಪದ ಕೋಪಕ್ಕೆ ಪ್ರಣತಿಯನ್ನು ಹೊಡಿಬಾರದು. ಯಾರ ಸಾವಿಗೂ ಯಾರ ಜನ್ಮವೂ ಕಾರಣವಲ್ಲ, ಯಾರ ಜನನಕ್ಕೆ ಯಾರು ಸಾವು ಕಾರಣವಲ್ಲ. ಈ ಲೋಕದಲ್ಲಿ ಹುಟ್ಟುವರು ಹುಟ್ಟುತ್ತಾರೆ, ಸಾಯುವರು ಸಾಯುತ್ತಾರೆ. ಹುಟ್ಟು ಸಾಯುವ ಸಂಬಂಧ ಕಟ್ಟಲು ನಾವ್ಯಾರು? ಅವರವರ ಭೋಗ ಅವರೇ ಬೆನ್ನಿಗೆ ಕಟ್ಟಿಕೊಂಡು ಈ ಭೂಮಿಗೆ ಬಂದಿರುವರು. ಬರೀ ಹುಚ್ಚು ಭ್ರಮೆಯಲ್ಲಿ ಬಡದಾಡುವುದೇ ಈ ಮಾನವರ ಮೂರ್ಖತನ. ಅಂದ್ರೆ ನೀವು ಹೇಳುವ ಮಾತು ನಾನು ಮಾಡಿಕೊಂಡ ಹೆಂಡತಿದ್ದು ಮರಲೇಬೇಕಾದ್ರೆ ದಣಿ, ಮರಲೇಬೇಕಂತೀರಾ? ಮರಲೇಬೇಕು ರುದ್ರ. ಹುಟ್ಟಿದ ಮಾನವ ಈ ಪ್ರಪಂಚವನ್ನ ಮರೆತು ಹೋಗುವಾಗ ಮಾಡಿಕೊಂಡ ಹೆಂಡತಿ ಅದೆಷ್ಟು ದಿವಸಗಳು ನಮ್ಮಿಂದ ಮಾಯವದ್ದಲ್ಲ. ನಾವು ಮರಲೇಬೇಕು. ಮರೆಯಲು ಮನಸ್ಸು ಸ್ವಲ್ಪ ಗಟ್ಟಿ ನಿರ್ಧಾರ ಮಾಡು. ನಡರ, ನಾಳೆ ಮಾಡಿಕೊಂಡು ಹೆಂಡತಿ ಬರ್ತಿದ್ದೆಪ್ಪ, ಮರ್ತು ಬಿಡ್ತಿದ್ದೆ. ಆದ್ರೆ ಈ ನನ್ನ
ನನ್ನ ಕೂಸು ಈ ನನ್ನ ಕೂಸಿನ ಮುಂದಿನ ಬೆಳಗ್ಗೆ ರುದ್ರ, ಹೀಗೆ ಮಗುವನ್ನು ಬದುಕಿಸಬೇಕಾದದು ನಿನ್ನ ಧರ್ಮ, ಅದು ನಿನ್ನ ಕರ್ತವ್ಯ. ಹಾ, ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ನೋಡು, ಅವರಿವರ ಮನೆಯಲ್ಲಿ ಬಿಟ್ಟು ಈ ಮಗನನ್ನು ಕೂಲಿ ನಾಲಿ ಮಾಡಲು ಹಚ್ಚಬೇಡ. ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಿ ಶಿಕ್ಷಿತರ ಸಾಲಲ್ಲಿಳಿಸು. ಅವಳಿಗೆ ಬೇಕಾದ ಆಶ್ರಯ, ವಿದ್ಯೆ, ಊಟ, ಉಪಚಾರ ಖರ್ಚು ನಾನೇ ನೋಡಿಕೊಡ್ತೇನೆ. ಇದು ನಿನ್ನ ಮಗಳಲ್ಲೋ, ಇದು ನನ್ನ ಮಗಳದ್ದಾಗೆ. ಇದೆಷ್ಟೇ ಮುಂದೆ ಖರ್ಚು ಬರಲಿ, ಈ ಮಗುನ ಜವಾಬ್ದಾರಿ ಮಾತ್ರ ನನ್ನದು. ಈ ಮಗುಗೆ ಖರ್ಚಿಗೆ ಒಂದು 50,000 ರೂಪಾಯಿ ತಗೋ. ದಡರ ಈ ನಿಮ್ಮುರಣನ ಈ ನಿಮ್ಮರಳ ನಾನು ಯಾವ ಜನದಾಗ ಮುಡಿಸ್ಬೇಕ್ರಪ್ಪರ, ಯಾವ ಜನ ಯಾಕೆ ರುದ್ರ ಕಣ್ಣೀರು? ಋಣ ಮುಟ್ಟಿಸುವ ಕಾಲ ಇವತ್ತಿಲ್ಲ ನಾಳೆ ಬಂದೇ ಬರುತ್ತದೆ. ರುದ್ರ, ಹುಂಡವರಿಗೆ ಹುಣಿಸೋದಕ್ಕಿನ ಹೊಟ್ಟೆ ಹಸಿದವರಿಗೆ ಅನ್ನ ಹಾಕಬೇಕ ಕಣೋ, ಅದು ನಿಜವಾದ ಧರ್ಮ. ಹೀಗೆ ನೀನು ಎಲ್ಲವನ್ನು ಕಳೆದುಕೊಂಡು ಹಸಿದು ನಿಂತಿರುವೆ. ಇಂತಹ ಸಮಯದಲ್ಲಿ ನಾನು ನಿನಗೆ ಸಹಾಯ ಮಾಡದೆ ಹೋದರೆ ಆ ಶಿವನು ಸಹ ನನ್ನನ್ನು ಮೆಚ್ಚಲಾರ. ಇರಲಿ, ಈ ಮಗುವನ್ನು ಈ ಊರಾಗ ಯಾರ ಮನೆಯಲ್ಲಿ ಬಿಡುವೆ? ಗಣ್ಯರ, ಈ ಊರಾಗ ನನ್ನ ಮಗಳನ್ನ ಯಾರ ಮನೆಗೂ ಬಿಡೋದಲ್ರಿ ಅಪ್ಪ. ನನ್ನ ತಂಗಿ ಬೆಂಗಳೂರಾಗ ಇರ್ತಾಳ್ರಿ, ಹೊಟ್ಟಿ ಬದುಕಲಾಕಂತ ಹೋಗಿ ಬಹಳ ದಿವಸ ಆಯ್ತ್ರಿ ಅಪ್ಪ. ಅಲ್ಲೇ ಇರ್ತಾರ್ರಿ. ನನ್ನ ಮಗಳನ್ನ ಅಲ್ಲೇ ಬಿಟ್ಟು ಬರ್ಬೇಕಂತ ವಿಚಾರ ಮಾಡೇನ್ರಿ. ನನ್ನ ತಂಗಿ ಮಗ ಅರವಿಂದ್ ಅಂತ ಅಲ್ಲೇ ಇರ್ತಾನ್ರಿ. ಇಬ್ಬರು ಜೊತೆಯಾಗಿ ಬೀಬೈದು ಅಣ್ಣನ ಮಗಳ ಅಂದಮೇಲೆ ಸ್ವಲ್ಪ ಅನುಕಂಪ ಇರ್ಬೋದು ಅಂತ ನನ್ನ ಆಸೆ ರೀ ಅಪ್ಪ. ಅದಕ್ಕೆ ನನ್ನ ಮಗಳನ್ನ ಅಲ್ಲೇ ಬಿಟ್ಟು ಬರಬೇಕು ಅಂತ ವಿಚಾರ ಮಾಡಿದ್ರಿ ದಣ್ಣರ. ಅಷ್ಟು ಮಾಡುದ್ರ ಯಾರು ಬೇಡ ಅಂತಾರೆ? ಇವತ್ತೇ ನೀನು ಬೆಂಗಳೂರಿಗೆ ಹೊರಟು ಹೋಗು. ಇನ್ನು ಈ ಮಗು ಹಾಲು ಕುಡಿಯುವ ಹಸುಗೂಸು, ಹೆಚ್ಚು ದಿನದಲ್ಲಿರುವುದು ಒಳ್ಳೇದಲ್ಲ. ನಿನ್ನ ತಂಗಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಸುವಂತ ಚೆನ್ನಾಗಿ ಹೇಳಿಬ, ಆಯ್ತಾ? ಆಯ್ತ್ರಪ್ಪರ.
ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಎತ್ತವರ ಕರಳಿನಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಎತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಅದೇ ರಕ್ತವನ್ನು ಹಂಚಿಕೊಂಡು ಬಂದಿರುವ ಈ ಮಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಎಂಡ ಖಂಡ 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 ಯೌವನದ ಹೆಣ್ಣುಗಳೇ. ಎತ್ತವರಿಗೂ ಎತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ಎತ್ತವರ ಕೀರ್ತಿ, ಅಂತರಂಗದ ಸುಖಕ್ಕಾಗಿ ಬದುಕುವುದು ಈ ಮಾಂತೇಶನ ಕೀರ್ತಿ. ನನ್ನಿಚ್ಛೆಯಂತೆ ಬಂದರೆ ನಾನು ಮಹಾಂತೇಶ, ನನ್ನಿಚ್ಛೆಯನ್ನು ತುಚ್ಛೀಕರಿಸಿದಾದರೆ ಅವರ ಪಾಲಿಗೆ ನಾನು ಯಮಪಾಶ. ಮುಂಜಾನೆ ಮನೆಯಲ್ಲಿ ಕಾಣಿಸ್ತಾ ಇರ್ಲಿಲ್ಲ, ಎಲ್ಲಿ ಹೋಗಿದ್ದು? ಅಮ್ಮ, ಇವತ್ತು ಮಾರಮ್ಮನ ಜಾತ್ರೆ ಅಲ್ವಾ, ಸ್ನೇಹಿತರ ಜೊತೆ ಮಾರಮ್ಮನ ಜಾತ್ರೆ ಹೋಗಿದ್ದಮ್ಮ. ಏನಪ್ಪ, ನೀನು ಬೆಂಗಳೂರಿಂದ ಬರೋದೇ ಅಪರೂಪಕ್ಕೆ ಬಂದಿರ್ತೀಯ. ನಿಮ್ಮಪ್ಪ ನೋಡಿದ್ರೆ ಬಾಯಿ ಬಿಟ್ರೆ ಸಾಕು ಮಗು ಮಾಂತೇಶ ಮಗು ಮಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ಅಲ್ಲಪ್ಪ, ಬಂದವರು ನೀನು 4 ತಾಸು 4 ದಿನ ಈ ಮನೆಯಲ್ಲಿ ಇರೋದಿಲ್ಲ ಅಂತೀಯಲ್ಲ. ಹೋಗ್ಲಿ, ಇವತ್ತೊಂದು ದಿನ ಆದರೂ ಈ ಮನೆಯಲ್ಲಿ ನಮ್ಮ ಜೊತೆಗಿದ್ದು ಚೆನ್ನಾಗಿ ಊಟ ಮಾಡ್ಕೊಂಡಿರು. ತೆಗೆದುಕೊಳ್ಳಪ್ಪ ಹಾಲು. ಅಮ್ಮ, ಏನಮ್ಮ, ನಾನೇನು ಚಿಕ್ಕ ಮಗು ಏನಮ್ಮ? ಅಮ್ಮ, ಈ ನಿನ್ನ ಮಗ ನಿನ್ನ ಚಿಕ್ಕ ಮಾಂತೇಶ ಅಲ್ಲಮ್ಮ, ಪ್ರಾಪ್ತ ವಯಸ್ಸಿನ ಮಾಂತೇಶಮ್ಮ. ಅಮ್ಮ, ಈಗ ನಾನು ನಿನ್ನ ಮುದ್ದಿನ ದೊಡ್ಡ ಮಗನಮ್ಮ, ನಾನು ದೊಡ್ಡ ಮಗ. ಮಗು ಮಾಂತೇಶ, ಮಗ ಎಷ್ಟೇ ಬೆಳೆದು ದೊಡ್ಡವನಾಗಿ ಎಂಥ ದೊಡ್ಡ ಹುದ್ದೆಯಲ್ಲಿದ್ರೂ ಕೂಡ ಹೆತ್ತವರಿಗೆ ಮಗನು ಚಿಕ್ಕವನಪ್ಪ. ನೀನು ಚಿಕ್ಕ ವಯಸ್ಸಾಗಿ ಇದ್ದಾಗಿನಿಂದಲೂ ಚೊಕ್ಕಾಗಿ ಬೆಳೀಲಿ ಅಂತ ನಾವು ನಿನಗೆ ಪ್ರತಿನಿತ್ಯ ಹಾಲು ಕುಡಿಸ್ತಾನೆ ಬಂದಿದ್ದೇವೆ. ಹೆತ್ತವರ ಕೈಯಿಂದ ಹಾಲು ಕುಡಿದ್ರೆ ಮಗನಿಗೆ ಕೆಡಕಲ್ಲ ಅಂತ ಹೇಳ್ತಾರೆ. ತೆಗೆದುಕೊಳ್ಳಪ್ಪ, ಹಾಲು ಕುಡಿ. ಅಮ್ಮ, ಎತ್ತವರ ಕರಳಿನ ಪ್ರೀತಿಯನ್ನು ತಿಳಿಯಲಾರದೆ ಏನೇನೋ ಮಾತನಾಡಿಬಿಟ್ಟಮ್ಮ. ಅಮ್ಮ, ನಾನು ಇನ್ನೊಂದ್ಸಲ ಬೆಂಗಳೂರಿಂದ ಬಂದ್ರು ಈ ಮನೆಯಿಂದ ಹೊರಗೋಗ್ಬೇಕಾದ್ರೂ ನಿನ್ನ ಕೈಯಾರೆ ಹಾಲು ಕುಡಿದ್ಬಿಟ್ಟೆ ಹೋಗ್ತೀನಮ್ಮ. ಅಮ್ಮ, ಕೊಡಮ್ಮ, ನೀನೇ ಕುಡಿಸಮ್ಮ ನನಗೆ.
ಅಮ್ಮ ಅಮ್ಮ ನಾನು ನಿನ್ನೆ ರಾತ್ರಿ ಬರಬೇಕಾದ್ರೆ ಲೇಟ್ ಆಗಿತ್ತು. ಅಪ್ಪಾಜಿ ಅದನ್ನು ನೋಡಿದ್ರೆ ನೋಡ್ಬಿಟ್ಟು ಏನಾದ್ರು ತಪ್ಪು ನಮ್ಮ ಮಾತೇಶ, ನೀನು ಮಾಡಿರೋ ತಪ್ಪು ನಿಮ್ಮ ಅಪ್ಪನ ಕಣ್ಣಿಗೆ ಕಂಡ್ರೆ ತಾನೇ ಅವರು ತಪ್ಪಾಗಿ ಭಾವಿಸ್ಕೊಳ್ಳೋದು. ನಿನ್ನೆ ರಾತ್ರಿ ನೀನು ಕುಡಿದು ಬರೋದು ನಾನು ಕಣ್ಣಾರೆ ಕಂಡೆ. ನೀನು ಅಲಗಾಡುತ್ತಾ ಬಂದಾಗ ನಿನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸಿದೆ. ನಿನ್ನ ಘನತೆ ಅರಿವು ಕೂಡ ನಿನಗೆ ಉಳಿದಿರಲಿಲ್ಲ, ನಿಂತು ಮಾತಾಡೋದು ಕೂಡ ನಿನಗೆ ಧೈರ್ಯವೂ ಉಳಿದಿರಲಿಲ್ಲ. ಇನ್ನು ನಿಮ್ಮಪ್ಪನ ಕಣ್ಣಿಗೆ ನೀನು ಮಾಡಿರೋ ತಪ್ಪು ಬೀಳಲಿಲ್ಲ, ಅದು ನಮ್ಮ ಪುಣ್ಯ ಅಂತ ಭಾವಿಸ್ಕೋಬೇಕು ನಾವು. ಹೌದು ಮತೇಶ, ಹೆತ್ತ ಕೊಳ್ಳಿನ ತಾಯಿಯಾಗಿ ನಿನಗೆ ಹೇಳ್ತಾ ಇದ್ದೇನೆ, ಇದು ಮಾನವಂತರ ಮಣಿತನ. ಇಂಥ ಮಣಿತನದಲ್ಲಿ ಹುಟ್ಟಿದ ನೀನು ಅಷ್ಟೇ ನಿಷ್ಠೆಯಿಂದ ಬಾಳ್ಬೇಕು ಅಂತ ಹೇಳ್ತಾ ಇದ್ದೇನೆ. ಈ ವಯಸ್ಸಿನಲ್ಲಿ ಜೂಜಾಡೋದು, ಕುಡಿಯೋದು, ಸೇದೋದು ಮಾಡಿದ್ರೆ ಮುಂದೆ ನಿನ್ನ ಜೀವನ ಅಂದ ಪತನ ಕೇಳೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ದುರಂತ ತಪ್ಪಿದೆ ಅಂತ ತಿಳ್ಕೊ ಮಾತೇಶ. ಅಮ್ಮ ಅಮ್ಮ ನಾನೇನಂತ ದೊಡ್ಡ ತಪ್ಪು ಮಾಡಿದೆ ಅಮ್ಮ? ಈ ಕಲಿಯುಗದಲ್ಲಿ ಕುಡಿಯೋದೇ ನಾನು ದೊಡ್ಡ ತಪ್ಪೇನಮ್ಮ? ಅಮ್ಮ, ಕೊಲೆ, ದರೋಡೆ, ಸುಲಿಗೆ, ಅತ್ಯಾಚಾರ ಮಾಡಿದ್ರೆ ದೊಡ್ಡ ತಪ್ಪು. ದುಡ್ಡಿದ್ದು ದೊಡ್ಡವರು ಕುಡಿಯೋದು ನಾವೇನು ತಪ್ಪಲ್ಲ ಮೇಡಮ? ಹಾಗಂತ ನೀನ್ ತಿಳ್ಕೊಂಡಿದ್ಯಾ? ನಾವು ತಿಳ್ಕೊಬೇಕಲ್ಲಪ್ಪ. ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆ. ಈ ಮನೆತನದಲ್ಲಿ, ಈ ಜಾಗದಲ್ಲಿ ಯಾರೇ ತಪ್ಪು ಮಾಡಿ ನಿಂತರು, ತಪ್ಪು ಮಾಡಿದವ್ರು ಯಾರೇ ಆಗಿರ್ಲಿ, ಅಂತವ್ರಿಗೆ ಶಿಕ್ಷೆ ಯಾವತ್ತೂ ತಪ್ಪಿದಲ್ಲ ಅಂತ ತಿಳ್ಕೊ. ಇಂಥವ್ರ ಮನೆತನದಲ್ಲಿ ಹುಟ್ಟಿದ ನೀನು ನಡೆ, ನುಡಿ, ರೀತಿ, ನೀತಿ ಚೆನ್ನಾಗಿರ್ಲಿ ಅಂತ ನಿನಗೆ ಹೇಳ್ತಾ ಇದ್ದೀನಪ್ಪ. ಇಲ್ಲವಾದ್ರೆ ಮುಂದೆ ನಿನ್ನ ಜೀವನ ದುರಂತ ತಪ್ಪಿದಲ್ಲ ಅಂತ ತಿಳ್ಕೊ. ಅಮ್ಮ ತಿಳಿಯುತ್ತಮ್ಮ ಎತ್ತವರ ಆಜ್ಞೆ. ಅಮ್ಮ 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 ಇನ್ನೊಂದ್ಸಲ ನಾನು ಈ ತಪ್ಪು ಎಂದೂ ಮಾಡೋದಿಲ್ಲಮ್ಮ, ಎಂದೂ ಮಾಡೋದಿಲ್ಲ. ಅಮ್ಮ, ನಾನು ನಿನ್ನೆ ಮಾಡಿರೋ ತಪ್ಪು ನಿನಗೆ ತಪ್ಪು ಅನಿಸಿದ್ರೆ ನಿನ್ನ ಕೈಯಲ್ಲಿ ಹೊಡೆದ್ಬಿಡು. ಮಗು ಮಾತೇಶ, ನಿನಗೆ ಹೆತ್ತ ಕಳುವಿನ ತಾಯಿಯಾಗಿ ಹೇಳ್ತಾ ಇದ್ದೀನಪ್ಪ. ನೋಡು, ನೀನು 1000 ತಪ್ಪು ಮಾಡಿ ಬಂದ್ರು ದಕ್ಕಿಸ್ಕೊಳ್ಳೋದು ಈ ನಿನ್ನ ತಾಯಿಗಿದೆಯಪ್ಪ. ಆದ್ರೆ ನಮಗೇನು 10 ಮಕ್ಕಳೆಲ್ಲ ಕಣೋ. ಹೆಣ್ಣಂದ್ರು ನೀನೇ, ಗಂಡಂದ್ರು ನೀನೇ. ನಮ್ಮಿಬ್ಬರ ಗಂಡ ಹೆಂಡತಿಗೆ ಮುಂದೆ ಈ ಮನೆಗೆ ಬಾಲಿನ ಬೆಳಕಾಗಬೇಕಾದವನು ನೀನೇ. ನೀನು 1000 ತಪ್ಪು ಮಾಡಿದ್ರು ನನ್ನ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊತೀರಿ ಕಣೋ. ಆದ್ರೆ ನಿನ್ನಪ್ಪ ಅಂತವರಲ್ಲಪ್ಪ. ಕಳ್ಳರನ್ನು ಕಂಡ್ರೆ ಕೆಂಡ ಕಾತಾರೆ, ಕೊಲೆಗಾರನ್ನು ಕಂಡ್ರೆ ಅವ್ರ ಕೈಗಳನ್ನು ಕತ್ತರಿಸಿ ಹಾಕ್ತಾರೆ. ಅಂತವರ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಅಷ್ಟೇ ನಿಷ್ಠೆಯಿಂದ ಬಾಳ್ಬೇಕು ಅಂತ ಹೇಳ್ತಾ ಇದ್ದೀರಿ ಕಣೋ. ಅಷ್ಟೇ ನಿಷ್ಠೆಯಿಂದ ಬಾಳಿದ್ರೆ ಸಾಕು ನಮಗೆ. ಅಮ್ಮ, ನಿನ್ನ ಪಾದ ಮುಟ್ಟಿ ಹೇಳ್ತೀನಮ್ಮ, ಇನ್ನೊಂದ್ಸಲ ಆ ತಪ್ಪು ಎಂದೂ ಮಾಡೋದಿಲ್ಲಮ್ಮ. ನಾನು ಎಂದೂ ಮಾಡೋದಿಲ್ಲ. ನೀವು ಹೇಳ್ದಂಗೆ ಕೇಳ್ತೀನಮ್ಮ. ಅಮ್ಮ ಏನು ಅಮ್ಮ, ಏನಾಯ್ತು? ನಾನು ಅರ್ಜೆಂಟ್ ಬೆಂಗಳೂರಿಗೆ ಹೋಗ್ಬೇಕು. ಅಪ್ಪಾಜಿ ಹತ್ರ ನನಗೊಂದು 10,000 ರೂಪಾಯಿ ಕೊಡಮ್ಮ. ಮದ್ದೇಶ, ನಾವು ಹೇಳಿದಂತೆ ನೀನು ಈ ಊರ ಕೀರ್ತಿ ತರುವಂತ ಮಗನಾಗಿ ಬಾಳಿದ್ರೆ 10,000 ನಿನ್ನ ಅಪ್ಪನಿಗೆ ಹೇಳಿ 50,000 ಕೊಡಿಸ್ತೀನಿ. ಒಟ್ಟಿನಲ್ಲಿ ನೀನು ಓದಿ ಒಳ್ಳೆ ಮಗನಾಗಿ ಈ ಮನೆ ಕೀರ್ತಿ ತಂದ್ರೆ ಅಷ್ಟೇ ಸಾಕಪ್ಪ ನಮಗೆ. ಮಾಧವಿ, ತಾಯಿ ಮಗ ನಿಂತು ಏನು ಕೆಚ್ಚಾಗ್ತದಂಗಿದ್ರಲ್ಲ, ಏನು ವಿಷಯ? ಏನೂ ಇಲ್ರಿ, ಮಗು ಮಂತೇಶ್ ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದ. ಅವನಿಗೇನೋ 10,000 ಹಣ ಬೇಕು ಅಂತ ಕೇಳ್ದ. ಅದಕ್ಕೆ ನಾನು ಹೇಳಿದೆ 10,000 50,000 ನಿಮ್ಮ ಅಪ್ಪ ಕೊಡ್ತಾರೆ ಅಂತ. ಅಷ್ಟರಲ್ಲಿ ನೀವು ಬಂದ್ರಿ ನೋಡ್ರಿ. ನಾ ದೂರದಿಂದ ನೋಡಿದೆ, ಅವ್ನು ಯಾವಾಗ ನಿನ್ನ ಶಾರಿಗೆ ಹಿಂಗೆ ಅಂತಿದ್ ನೋಡು, ಅವಾಗ ನಮ್ದು ಇವತ್ತು ಟೀಚರ್ ಕಾಲ ಆಯ್ತಪ್ಪ ಅನಿಸಿದ್ದೆ ನಾನು.
ಮಾಧವಿ, ನಿನ್ನ ಮಗನಿಗೆ 10,000 ಕೊಡೋದಕ್ಕೆ ನನ್ನನ್ನು ಕೇಳಬೇಕೆ? 10,000 ಯಾಕೆ 10 ಲಕ್ಷ ಕೊಟ್ಟು ಕಳಿಸು, ನನ್ನ ಅಭ್ಯಂತರ ಏನಿಲ್ಲ. ಆದರೆ ಒಂದೇ ಒಂದು ಮಾತು ಮಾಂತೇಶ, ನಿನ್ನ ಹತ್ರ ಕೇಳೋದೊಂದು ಮಾತಿದೆ. ಅಪ್ಪಾಜಿ, ಅದೇನು ಅಪ್ಪಾಜಿ? ಹೇಳಿ ಅಪ್ಪಾಜಿ, ನಾನು ಚಾಚು ತಪ್ಪದೆ ಪಾಲಿಸ್ತೀನಿ ಅಪ್ಪಾಜಿ ನಿಮ್ಮ ಮಾತು. ನೋಡು ಮಾಂತೇಶ, ಈ ಮನೆಗೆ ನೀನೊಬ್ಬನೇ ಮಗ. ಈ ಮನೆಯ ಸ್ವಾಧೀನದಲ್ಲಿ ಬರುವ ಆಸ್ತಿ, ಅಂತಸ್ತು, ಸಿರಿ ಸಂಪತ್ತಿಗೆ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನ ಆಗಬೇಕಾದವನು ನೀನು. ನಮ್ಮ ವಯಸ್ಸು ಇಳಿಯುತ್ತಾ ಹೋಗುತ್ತದೆ, ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತಿದೆ. ಆದರೆ ಬೆಳೆಯುವ ಈ ನಿನ್ನ ಬುದ್ಧಿಯಲ್ಲಿ ಸಂಸ್ಕೃತಿ, ಸಂಪ್ರದಾಯ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾದ ಈ ನಿನ್ನ ಬದುಕನ್ನು ಕಂಡು 10 ಜನ ಮೆಚ್ಚಿಕೊಳ್ಳುವಂತಾಗಿರಬೇಕು. ಸ್ವಚ್ಛವಾದ ಇಚ್ಛೆಗಳನ್ನು ಕಿಚ್ಚಿನಲ್ಲಿ ಸುಟ್ಟು ಚೊಕ್ಕ ಚಿನ್ನದಂತ ಚಂದನದ ಗೊಂಬೆ ಕಾಣಬೇಕು ಕಂಡವರ ಕಣ್ಣಲ್ಲಿ. ಅಪ್ಪಾಜಿ, ಈ ನಿಮ್ಮ ಕಂದ ಎತ್ತವರ ಕರಳಿಗೆ ಕಳಂಕ ತರದೆ ಈ ಮನೆಯ ಮುತ್ತಿನ ಹಾರವಾಗಿ ಮಾನ ಮರ್ಯಾದೆಯ ಶಿಖರವನ್ನೇರಿ ನ್ಯಾಯ, ನೀತಿ, ಧರ್ಮವೇ ನನ್ನ ಉಸಿರನ್ನಾಗಿಸಿ ಸದಾ ನಿಮ್ಮ ಆಶೀರ್ವಾದದಲ್ಲಿ ಇರ್ತೇನೆ ಅಪ್ಪಾಜಿ, ಆಶೀರ್ವಾದದಲ್ಲಿ ಇರುತ್ತೇನೆ. ಅಪ್ಪಾಜಿ, ದಯವಿಟ್ಟು ನನ್ನನ್ನು ನಂಬಿ ಅಪ್ಪಾಜಿ. ನಿನ್ನನ್ನು ನಂಬುತ್ತೇವೆ ಮಾಂತೇಶ. ಎತ್ತವರು ಮಗನನ್ನು ನಂಬದಿದ್ದರೆ ಮತ್ತೆ ಯಾರು ನಂಬಬೇಕು ನಾವು? ನಮ್ಮ ಮಾತಿನಿಂದ ನಿನ್ನ ಮನಕ್ಕೆ ಸ್ವಲ್ಪ ನೋವಾಗಿರಬಹುದು. ಆದರೆ ನಾನೇಕೆ ಈ ಮಾತು ಹೇಳ್ತೇನೆ ಗೊತ್ತೇ? ಎತ್ತವರ ಆಸೆಯಂತೆ ಈ ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಅಕ್ಕಿಯನ್ನು ಸಾಕಿ ಪ್ರೀತಿ, ಪ್ರೇಮ, ಕಾಳಕಡಿಯನ್ನಾಕಿ ಬುದ್ಧಿ ಎಂಬ ಬೇಲಿಯನ್ನೂ ಎಣೆದು ಸಾವಿರಾರು ಜನರಿಗೆ ಪಾಠ ಪ್ರವಚನ ಹೇಳುವ ಶಿವಶರಣರ ಅಕ್ಕಿಯಾಗಲಿ ಎಂದು ನಾವು ಆಸೆ ಹೊತ್ತು ಕುಳಿತಿದ್ದೇವೆ. ಆದರೆ ಅಕ್ಕಿ ರೆಕ್ಕೆ ಬಲಿತ ಮೇಲೆ 10 ಜನರ ಕುಕ್ಕುವ ರಣತ್ತು ನೀರಾಗಬಾರ್ದೆಂದು ಮಾಂತೇಶ ನಿನಗ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ. ಅಪ್ಪಾಜಿ, ನಿಮ್ಮ ಮಾತಿನ ಅಂತರಂಗ ನಾನು ಅರ್ಥ ಮಾಡಿಕೊಂಡೆ ಅಪ್ಪಾಜಿ, ಅರ್ಥ ಮಾಡಿಕೊಂಡೆ. ನೀವು ತಿಳಿದುಕೊಂಡಿರುವ ಹಾಗೆ ಈ ನಿಮ್ಮ ಮಗ ಹಾರಾಡುವ ಅಕ್ಕಿ ಅಲ್ಲ, ರಣಹತ್ತವಾಗಿ ಕುಕ್ಕುವ ಅಕ್ಕಿ ಅಲ್ಲ ಅಪ್ಪಾಜಿ. ಇದು ಈ ಶಿವಶರಣರ ಮಠದಲ್ಲಿ ಪಾಠ ಪಠಿಸುವ ಅರಗಿಣಿ ಅಪ್ಪಾಜಿ, ನಾನು ಅರಗಿಣಿ ಅಪ್ಪಾಜಿ. ನೀವೇ ಕಾದು ನೋಡಿ, ಈ ಹಕ್ಕಿ ಕುಕ್ಕುವುದು ಇಲ್ಲ, ಸದಾ ನಿಮ್ಮ ಸೇವೆಯಲ್ಲಿ ತೊಡಗಿ ಶಿವಶರಣ ಮಠದಲ್ಲಿ ಪಾಠ ಪಠಿಸುವುದೆಂದು. ರುದ್ರ, ರುದ್ರಂಕಲ್, ಚೆನ್ನಾಗಿದ್ದೀರಾ? ದಣ್ಣರ, ನಿಮ್ಮ ದಯದಿಂದ ಚೆನ್ನಾಗಿದ್ದೇನ್ರಿಪ್ಪ. ಅಲ್ರಿ ದಣ್ಣರ, ಮೊನ್ನೆ ಬಂದಿರಿ, ಒಂದು 4 ದಿವಸ ಇದ್ದು ಹೋಗ್ಬಾರ್ದೇನ್ರಿ? ಯಾವಾಗ ನೋಡಿದ್ರು ಬರ್ತೀರಿ ಹೋಗ್ತೀರಿ, ಬೇಗ ಒಂದು 4 ದಿವಸ ಇರಬಾರ್ದ ಅಪ್ಪ? ಇಲ್ಲ ರುದ್ರಂಕಲ್, ನನಗೆ ಬೆಂಗಳೂರಲ್ಲಿ ಅರ್ಜೆಂಟ್ ಕೆಲಸ ಇದೆ, ಇನ್ನೊಂದ್ಸಲ ಬಂದರೆ ಖಂಡಿತ ಇರ್ತೇನೆ.
ನನಗೆ ಆಶೀರ್ವಾದ ಮಾಡಮ್ಮ, ನಾನು ಹೋಗಿ ಬರ್ತೇನೆ. ಹಾ ರುದ್ರ, ಒಳಗಡೆ ಗಾರ್ಡನಲ್ಲಿ 10 ಲಕ್ಷ ರೂಪಾಯಿ ಇದೆ, ಮಾತೇಶ್ ಸೂಟ್ ಕೇಸ್ ಇಟ್ಟುಬಿಡು. ಆಯ್ತು ರೀ ಅಪ್ಪ. ಮಾತೇಶ, ನಿಮ್ಮ ಅಜ್ಜಿಯನ್ನು ನಾನು ಕೇಳಿದೆ ಅಂತ ಹೇಳು. ಆಗಾಗ ನಿನ್ನ ಅಪ್ಪನಿಗೆ ಕಾಲ್ ಮಾಡ್ತಾ ಇರು. ಆರೋಗ್ಯದ ಕಡೆ ಗಮನ ಕೊಡು. ದುಷ್ಟರ ಸಹವಾಸ ಮಾಡಬೇಡ. ಆಯ್ತಮ್ಮ, ನೀನು ಹೇಳಿದಂಗೆಲ್ಲ ಕೇಳ್ತೀನಿ. ಎಲ್ಲಾರ್ಗೂ ತಲೆ ಅಲ್ಲಾಡ್ಸ್ಬೇಡ. ಎಸ್ ಅಮ್ಮ. ಹಂತಿಂತದ್ ಹೊರಗಡೆ ಏನು ತಿನ್ಬೇಡ. ಓಕೆ ಅಮ್ಮ. ಅಜ್ಜಿ ಕೈಯಿಂದ ದಿನ ರಾಗಿ ರೊಟ್ಟೆ ಮಾಡ್ಸ್ಕೊಂಡ್ ತಿನ್ನು. ಎಸ್ ಅಮ್ಮ. ಅಮ್ಮ, ನಾನು ಬರ್ತಾನೆ. ಅಂದಂಗ ದಣರ, ನನ್ನ ಮಗಳು ಅಲ್ಲೇ ಬೆಂಗಳೂರಾಗ ಇರ್ತಾಳ್ರಿ. ಈ ವರ್ಷದೇನು BA ಅಂತಾರೆ ನೋಡ್ರಿ, ಅದು ಓದ್ತಿರ್ಬೇಕು ಅನಿಸ್ತದ್ರಿ. ಮತ್ತು ಅವ್ರು ಬೆಟ್ಟ ಆದ್ನಂದ್ರೆ ಇಲ್ಲಿ ಅಪ್ಪ ಅವರು ಆರಾಮದನ ಅಂತ ತಿಳಿಸಿಬಿಡ್ತಾರೆ ಅಪ್ಪ. ಏನು, ರುದ್ರನ ಮಗಳು ಬೆಂಗಳೂರು ಇರ್ತಾಳ? ಹಾ ಹಾ, ರುದ್ರಂಕಲ್ ಎಲ್ಲಿ? ಬೆಂಗಳೂರಲ್ಲಿ? ಬೆಂಗಳೂರು ತುಂಬಾ ವಿಶಾಲ ಆಗಿದೆ. ಯಾವ ಏರಿಯಾ, ಅಡ್ರೆಸ್ ಏನಿದೆಯಾ ಕೊಡ್ತೀರಾ? ನೋಡ್ರಿ ಅಪ್ಪಾರ, 60 ಆದ್ಮೇಲೆ ಅರಳು ಮರಳು ಅಂತ ಹೇಳ್ರಿ, ಸುಮ್ಮನೆ ಇರೋರು ಸುಮ್ಮನೆ ಮಾಡಿಲ್ರಿ ಅದು. ಎಲ್ಲ ಮನೆಗೆ ಬಿಟ್ಟ ಮೇಲೆ ಕಾಣ್ತದೆ ದಣಿರ. ಮುಂದಿನ ಸರಿ ಬರುವಾಗ ಖಂಡಿತ ಕೊಡ್ತೇನೆ ರೀ. ಮತ್ತು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಕೂಡಿಸಿ ಬಂದ್ಬಿಡ್ತೀನಿ, ಬರ್ರಿ ದಣಿ. ಹಾಂ ಸರಿ ಅಮ್ಮ. ಅಪ್ಪಾಜಿ ನಾನು ಬರ್ತೇನೆ, ಆಶೀರ್ವಾದ ಮಾಡಿ. ಟಾಟಾ ಮಾಡ್ಕೊಂತ ಹೋಗ ಅವನಿಂದ. ಇನ್ನೂ ಸ್ವಲ್ಪ 10 ಕಿಲೋಮೀಟರ್ ಬಂದೇ ಬಿಡ್ತದೆ ಬೆಂಗಳೂರು. ಹೋಗ್ಬಿಟ್ಟು ನಡ್ಕಂತ. ಯಾಕ್ರಿ, ಏನಾಯ್ತು? ಹಾ, ಇತ್ತೀಚೆಗೆ ಮಗನ ಮೇಲೆ ಪ್ರೀತಿ ಬಹಳ ಆಯ್ತು ನೋಡಿ ನಿಂದು. ನಾನು ಚಿಂತನೆ ಮರ್ತು ಬಿಟ್ಟೆ. ನೀನು ಏನ್ರಿ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ ನೀವು? ನೋಡಿ, ಮಗ ಮತ್ತು ನೀವಿಬ್ರು ನನ್ನ ಕಣ್ಣುಗಳಿದ್ದ ಹಾಗೆ ರೀ. ಯಾವುದಕ್ಕೆ ನೋವಾದ್ರೂ ನನಗೆ ತಾನೇ ನೋವು ಆಗೋದು. ನೋಡಿ, ಮಗ ಬಹಳ ದಿನಗಳ ಮೇಲೆ ಊರಿಗೆ ಹೋದ, ಹಾಗಾಗಿ ಮನಸ್ಸಿಗೆ ಏನೋ ಬೇಜಾರಾಗಿ ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸಿದೆ ಅಲ್ರಿ. ನಿಮ್ಮನ್ನು ಬಿಟ್ಟು ನಾನಿರ್ತಿಲ್ಲ, ನೀವಿಲ್ಲ ಅಂದರೆ ಅವತ್ತೇ ನನ್ನ ಉಸಿರು ನಿಂತು ಹೋಗಿರುತ್ತೆ. ದಯವಿಟ್ಟು ಯಾವತ್ತೂ ಹಾಗೆ ಅನ್ಕೋಬೇಡಿ. ಬನ್ನಿ, ಊಟ ಮಾಡ್ಬಿಡುತ್ತೆ. ಇಲ್ಲ, ನಾನು ತಮಾಷೆಗೆ ಹಾಗೆಂದೆ, ತಪ್ಪು ತಿಳ್ಕೊಬೇಡ. ಪ್ರೀತಿ ನನಗೂ ಜಾಸ್ತಿ ಇದೆ ನಿನ್ನ ಮೇಲೆ. ಹಾ ಮಾಧವಿ, ನೀನು ಊಟ ಮಾಡು. ನಾನು ಶಿರವಾರ ಸ್ವಲ್ಪ ರಿಜಿಸ್ಟರ್ ಆಫೀಸರ್ ಕಡೆಗೆ ಹೋಗಿ ಬರ್ತೀನಿ, ಆಯ್ತಾ? ಆದಷ್ಟು ಬೇಗ ಬನ್ನಿ, ಒಟ್ಟಿಗೆ ಸೇರಿ ಊಟ ಮಾಡಿ. ಹಲೋ ಅರವಿಂದ್, ಏನು ಅಪರೂಪವಾಗಿ ನಮ್ಮ ಕಾಲೇಜ್ ರಸ್ತೆ ಹುಟ್ಟಿ ಹೊಡ್ತಿದ್ದೀರಾ? ಏನು ವಿಷಯ? ಅಂಬಿಕಾ, ನಿತ್ಯ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡುವ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ ಅಂಬಿಕಾ. ಅಷ್ಟೇಕೆ ಅವಸರ ಅರವಿಂದ್? ಈ ಹೆಣ್ಣು ಹುಟ್ಟು ಬಂದಿರುವುದೇ ನಿಮಗಾಗಿ, ನಿಮ್ಮ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಲು. ನೋಡಿ, ಯಾಕಷ್ಟು ಭಯಪಡ್ತಾ ಇದ್ದೀರಾ? ಮುಂದೊಂದು ದಿನ ನೀವು ನನ್ನ ಭಾವಿಪತಿಯಾಗೋರು. ನೀವು ನನ್ನ ತಾಯಿಯ ತಮ್ಮ, ಅಂದರೆ ನನ್ನ ಸೋದರ ಮಾವ ಎಂದಿದರೂ ನಾನು ನಿಮ್ಮವಳೆ ಅಲ್ವಾ? ಆದರೂ ಅಂಬಿಕಾ, ಆ ಬ್ರಹ್ಮನ ಬರಹದಲ್ಲಿ ನಾವಿಬ್ಬರು ಗಂಡ ಹೆಂಡರೆಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮ್ಮಿಬ್ಬರಿಗೆ ಯಾವ ಗಂಡ ಅಂತ ಬರಲ್ಲ. ನಮ್ಮ ಗುರಿ ಮುಟ್ಟವರೆಗೂ ನಾವೆಂದು ಎತ್ತವರಿಗೆ ವಿರೋಧ ಆಗಬಾರದು ಅಂಬಿಕಾ. ಅದರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆ ನಿಮಗಿಲ್ಲ. ನನ್ನ ತಾಯಿ ತೀರಿಕೊಂಡ ಮೇಲೆ ನನ್ನ ತಂದೆ ನನ್ನನ್ನು ಮುದ್ದಿನಿಂದ ಸಾಕಿ ಬೆಳೆಸಿದ್ದಾರೆ. ವಿದ್ಯಾ ಬುದ್ಧಿ ಕಲಿಸಿ ವಿದ್ಯಾವಂತಳಾಗಿ ಮಾಡಿದ್ದಾರೆ. ನೋಡು, ನನ್ನ ತಂದೆ ನನಗೆ ಮಾತು ಕೊಟ್ಟಿದ್ದಾರೆ. ನನ್ನ ಮನಗಿದ್ದವರಿಗೆ ಮದುವೆ ಮಾಡ್ತೀನಿ ಅಂತ ನಿರ್ಧಾರ ಕೂಡ ಮಾಡಿದ್ದಾರೆ.
ಹಿಂದೆ ನನ್ನ ತಂದೆಯವರಿಗೆ ಈ ವಿಷಯನ ತಿಳಿಸ್ತೀನಿ. ಅವರು ನಿಮ್ಮನ್ನು ಒಪ್ಪಿಕೊಳ್ಳುತ್ತಾರೆ ಎನ್ನುವ ನಂಬಿಕೆ ನನಗಿದೆ. ಒಂದು ವೇಳೆ ನಿಮ್ಮ ತಂದೆಯವರು ಒಪ್ಪದಿದ್ದರೆ? ನೋಡಿ, ಯಾವಾಗಲೂ ಕೆಟ್ಟದನ್ನ ಆಲೋಚನೆ ಮಾಡಬಾರ್ದು, ಯಾವಾಗಲೂ ಒಳ್ಳೆಯದನ್ನ ಬಯಸಬೇಕು. ಅಂದಾಗ ಆ ದೇವರು ನಮಗೆ ಒಳ್ಳೆಯದು ಮಾಡ್ತಾನೆ. ಒಂದು ವೇಳೆ ನನ್ನ ತಂದೆಯವರೇನಾದರೂ ಈ ನಮ್ಮ ಪ್ರೀತಿಯ ಬಗ್ಗೆ ತಿರಸ್ಕಾರ ಮಾಡಿದರೆ ನನ್ನ ಪ್ರಾಣದ ಅರಿವು ತೊರೆದು ನಿಮ್ಮ ಪ್ರೇಮದ ಸಂಗಾತಿ ಆಗ್ತೀನಿ. ಒಂದು ವೇಳೆ ನೀವು ನನ್ನನ್ನು ಮರೆತು ಬೇರೊಂದು ಹೆಣ್ಣನ್ನು ಮದುವೆ ಆದರೆ? ಅಂಬಿಕಾ, ಈ ಮಾತು ನನ್ನ ಕನಸು ಮನಸ್ಸಿನಲ್ಲಿ ಸಹ ನಿಲ್ಲಿಸಲಾರ. ನನ್ನ ರೋಮದಲ್ಲಿ ನೀನೇ ತುಂಬಿಕೊಂಡಿರು. ಒಂದು ದಿನ ನಿನ್ನ ನೋಡದೆ ಹೋದರೆ ನಾನು ಉಪವಾಸ ಮಲಗುತ್ತೇನೆ. ಉಂಡರು ಅದು ವಿಷವಾಗುತ್ತದೆ, ಮರೆತು ಮಲಗಿದರು ಆಕಾಶವೇ ತಲೆ ಕಳಿಸಿ ಬಿದ್ದಂತೆ. ನಿನ್ನನ್ನು ಮರೆತು ಬದುಕುವ ಮಾತಂತೂ ಯಾವತ್ತಾದರೂ ಇಲ್ಲ. ಅಂಬಿಕಾ, ಬದುಕಿದರೆ ನಿನ್ನ ಜೊತೆಗೆ ಬದುಕಿವೆ, ಸತ್ತರೆ ನಿನ್ನ ಜೊತೆಗೆ ಸಾಯಿವೆ. ನಾನು ಅಷ್ಟೇ ಅರವಿಂದ್, ಈ ದೇಹದ ದೇವರು ನೀವೇ ಎಂದು ತಿಳಿದುಕೊಂಡಿದ್ದೇನೆ. ನೋಡಿ, ನಾವು ಮೂಢನಂಬಿಕೆಗೆಲ್ಲ ಮುತ್ತಿಡುವುದು ಬೇಡ. ಮಾನಸಿಕವಾಗಿ ನಾವಿಬ್ಬರು ಈಗಾಗಲೇ ಸತಿಪತಿಗಳಾಗಿದ್ದೇವೆ. ಹೆತ್ತವರ ಒಪ್ಪಿಗೆ ಪಡೆದು ಬಾಳ ದೋಣಿಯಲ್ಲಿ ನಗು ನಗುತ್ತಾ ಬಾಳೋಣ. ಅದೇ ನಮಗೆ ಸ್ವರ್ಗ, ಏನಂತೀರಾ? ಅಂಬಿಕಾ, ಸ್ವರ್ಗ, ಸಿರಿ, ಸಂಪತ್ತು ಇದೆಲ್ಲವೂ ಯಾವುದು ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆ, ಶೀಲ, ಸ್ವರ್ಗದ ಸಮಾನತೆಯಾಗಿ ನಿನ್ನ ಸೌಂದರ್ಯ, ಶ್ರೀಗಂಧದ ಪರಿಮಳವಷ್ಟೇ ಪರಿಶುದ್ಧ ಗುಣ. ಇದರ ಮುಂದೆ ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು. ಆಹಾ, ಏನು ನನ್ನನ್ನು ತುಂಬಾ ವರ್ಣನೆ ಮಾಡ್ತಾ ಇದ್ದೀರಾ? ಏನ್ ಸಮಾಚಾರ? ನಾನು ಅಷ್ಟೊಂದು ರೂಪವತಿಯೇ? ಅಷ್ಟು ಬೇಗ ನನ್ನೆಲ್ಲ ಗುಣಗಳನ್ನ ನೀವು ಅರ್ಥಕೊಂಡಿದ್ದೀರಾ? ಅಂಬು, ನಿನ್ನ ಸೌಂದರ್ಯದ ಮುಂದೆ ರಂಬೆ, ಓರ್ವಶಿ, ಮೇನೆ ತೃಣಸಮ. ಬ್ರಹ್ಮಬಲ ಬುದ್ಧಿಯಿಂದ ನಿನ್ನನ್ನು ತಿದ್ದಿ ತೀಡಿ ಭೂಮಿಗೆ ಕಳಿಸಿದ್ದಾರೆ. ಬಂಗಾರದ ಬಟ್ಟಲು ಹಿಡಿದುಕೊಂಡು ತಿರುಗಿದರು. ಹೇ, ನಿನ್ನಂಥ ಗುಣವತಿ ಸಿಗೋದು ಬಹಳ ಕಷ್ಟ. ಮತ್ತೆ ಯಾರಾದ್ರೂ ಕದ್ಬಿಟ್ಟರು ಜೋಕೆ? ಕದಿಯಲು ಹೊರಗಿನವರು ವಸ್ತಲ್ಲ, ನನ್ನ ಹೃದಯದಲ್ಲಿ ಮುಚ್ಚಿಟ್ಟುಕೊಂಡಿದ್ದೇನೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ. ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ. ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ ಅಂಬಿಕಾ. ನೋಡಿ, ನಮ್ಮ ತಂದೆಯವರಿಗೆ ಆದಷ್ಟು ಬೇಗ ತಿಳಿಸೋಣ. ಇಬ್ಬರು ಆದಷ್ಟು ಬೇಗ ಸತಿಪತಿಗಳಾಗೋಣ. ಇವತ್ತೇ ಕಾಗದ ಬರುತ್ತೇನೆ. ಒಂದು ವೇಳೆ ನನ್ನ ತಂದೆಯವರು ಎಷ್ಟೊಂದು ಚಿನ್ನ ಬೇಕು ಅಂತ ಕೇಳಿದ್ರೆ ವರದಕ್ಷಿಣೆಗೆ ಏನಂತ ಹೇಳಿ? ಕೇಳಿದರೆ ನಿನ್ನ ತೂಕದಷ್ಟು ಚಿನ್ನ ಅಂತ ಹೇಳು. ಅಷ್ಟೊಂದು ಚಿನ್ನ ಎಲ್ಲಿಂದ ತರಬೇಕು? ಅಂಬಿಕಾ, ನೀನು ನಮ್ಮ ಮನೆಗೆ ಬಂದರೆ ಮುಗಿದೋಯ್ತು. ಅದೇ ತಾನೇ ಚಿನ್ನ ಅಂದ್ರೆ ಇದೇ ತಾನೇ ನನಗೆ ಚಿನ್ನ ಬೇಕಾಗಿರೋದು. ಹೌದಾ? ನೋಡ್ತಾ ಇರಿ, ಇನ್ ಸ್ವಲ್ಪ ಹೊತ್ತು ಏನಾದ್ರೂ ನಾನು ಇಲ್ಲೇ ನಿಂತ್ರೆ ನನಗೋಸ್ಕರ ಒಂದು ಕವನ ಕಟ್ಟೇ ಬಿಡ್ತೀರಾ ಅನ್ಸುತ್ತೆ. ಅಂಬಿಕಾ, ಕಟ್ಟಬಹುದೇನು? ಈಗಾಗಲೇ ಕವನ ಕಟ್ಟಾಯಿದೆ. ಆ ಕಂಠ ನೀನಾಗು ಹೋಗಿಲೆ. ಹೌದಾ? ಆಯ್ತು, ಕಾವ್ಯ ಹೇಳಿ, ನಾನು ಹಾಡ್ತೀನಿ. Bye.
ಚಿತ್ತಿ ಮಳೆಗ ಹೆಣ್ಣಾಯಿಗೆ ಹೆಂಗ ಎರಡು ಗಂಡು ನಾಯಿ ಗಂಟು ಬಿದ್ದಿರ್ತಾವಲ್ಲ, ಈ ಚಳಿಗಾಲದಾಗ ಎರಡು ನಾಯಿಗಳು ನನ್ನ ಗಂಟು ಬಿದ್ದವು. ಹ್ಞೂನ್ರಿ ಅವನವನ ಯಾಕಾರ ಪ್ರೀತಿ ಮಾಡಿ ನೀವು ಕುರು ಅನ್ಸಾಕತೈತಿ ಕರೆ ರೀ.
ಅವನು ಇಬ್ರೊಳಗೆ ಒಬ್ರು ನಾನು ಲವ್ ಮಾಡ್ಬೇಕಂದ್ರ ಆದ್ರೆ ಅವನು ಬೆನ್ನಿಗೆ ಹೆಂಗ ಬೆಕ್ಕ ಕಣ್ಣಿಟ್ಟು ಕುಂತಿರ್ತಾವಲ್ಲ ಹಂಗಚ್ಚ ಅವ್ರಿಬ್ರು ನನ್ನ ಮೇಲೆ ಕಣ್ಣಿಟ್ಟು ಕುಂತಾರ. ಮಾಡಬಾರ್ದ್ರಿ, ಜನ್ಮದಾಗ ಇಬ್ರು ಲವ್ ಮಾತ್ರ ಮಾಡಬಾರ್ದು. ಇಬ್ರು ಲವ್ ಮಾಡಿದ್ರೆ ಹೆಂಗಾಗತ್ತೆ ಗೊತ್ತ ನಮ್ಮ ಜೀವನ? ಸಿಂಗಲ್ ಬಸ್ ಡ್ರೈವರ್ ಕೈಯಾಗ ಅವನು ಇಬ್ರು ಡ್ರೈವರ್ ಕೈಯಾಗ ನಮ್ಮ ರಾತ್ರಿ ಏನು ಒಂದು ಸಿಂಗಲ್ ಬಸ್ ಸಿಕ್ಕಿರ್ತೈತಿಲ್ಲ ಆ ನಮನೆ ಆಗತ್ತೆ ನಮ್ಮ ಮನೆ ಬಾರ. ಒಟ್ಟು ಹೆಂಗಾರ ಯಾಕೆ ಒಬ್ಬರು ಮದುವೆ ಆಗಬೇಕಾ? ಬರ್ಲಿ ಇವತ್ತ ಇಬ್ರೊಳಗೆ ಒಬ್ಬರನ್ನ ಮದುವೆ ಆಗ್ಬೇಕು. ಆದ್ರೆ ಯಾರನ್ನ ಮದುವೆ ಆಗ್ಲು? ನಾನಿದ್ದೀನಲ್ಲ ಇಲ್ಲಿ ಬಾಗಲವಾಡದ ರಾಜ ಮಹಾರಾಜ ಇದ್ದಂಗ ಬುಂದಿ ಒಬ್ಬ ಹಾಕಿಸ್ಕೊಂಡು ಬಾಗಲಾಡ್ದ ರಾಜ. ನೀನು ಮಾರಿ ನೋಡ್ಕೊಲೆ, ನೀನು ಪೋತ ರಾಜ ಆಗಿದೆ. ನಿನ್ನ ಮಾರಿ ನೋಡಿದ್ರೆ ನಂದು ಒಳಗ್ ಮುಚ್ಕೊಂತೈತಿ. ಏನ್ ಆಗ ಸೀರೆ ಸೆರಗು ಮಾರಿ ಮೇಲೆ ಮುಚ್ಕೊಂತೈತಿ ಅಂದೆ. ಲೇ, ಮದುವೆ ಆಗೋನ ಮುಖ ಹೆಂಗಿರ್ಬೇಕು? ಬಾಡಿ ಬತ್ತಿದ ಹೂವು ಒರಳಿ ಅರಳಿ ನಿಂತಂಗ ಆಗಿರ್ಬೇಕು. ಹಂಗಿರ್ಬೇಕು ಮದುವೆ ಆಗೋನ ಮುಖ ಅಂದ್ರ. ಅಂತವೆಲ್ಲದಾನು ಎಲ್ಲೆಲ್ಲೋ ಅಯ್ಯ ಇವನ ಮಾಡಿದ್ನಲ್ಲ ನಾನು. ಬಂತ ನೋಡಲ್ಲ, ಬಂದ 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 ಅಲ್ಲಿ ಇಲ್ಲಿ ಏನ್ ನೋಡ್ತಾ ಸುಂದ್ರಿ? ಇಲ್ಲೇ ಇದ್ದೀರಲ್ಲ, ಹೈದರಾಬಾದ್ ನಿಜಾಮ್ ಇದ್ದಂಗ. ಹೈದರಾಬಾದ್ ನಿಜಾಮ್ ಮಾರಿ ನೋಡ್ಕೊ. ಹೈದರಾಬಾದ್ ನಿಜಾಮ್ ಅಲ್ಲಿ ಹೈದರಾಬಾದ್ ಅವ ಇದ್ದಂಗದೆ ನೀನು. ನಿನ್ನ ಮಾರಿ ನೋಡ್ಕೊಲಿ. ನಿನ್ನ ಮಾರಿ ನೋಡಿದ್ರೆ ಮುದುಕಿ ಸದಕರ ಬ್ಯಾಡ ಅಂತೇವ ಯವ್ವ ಅಂತ. ನಿನ್ನ ಮಾಡಕೊಂಡ ನಾ ಏನ್ ಮಾಡ್ಲಿ? ಅಲ್ಲ ಸುಂದ್ರಿ, ಮತ್ತಾರ ಮದುವೆ ಆಯ್ತಿದ್ದಿ? ಅವನ ಆ ಕಡೆ ನರಚನ ಒಲ್ಲೆ ಅಂತಿದ್ದಿ, ಈ ಕಡೆ ನನ್ನ ಒಲ್ಲೆ ಅಂತಿದ್ದು. ನಿಂದೇನ್ ಬಂಗಾರದ ಏನದೇ ಬೆಳ್ಳಿದ? ಏನದು? ಅದೇ ಅದೇ ದೇಹ ಎಲ್ಲಾರ್ದಿದ್ದಂಗ ನಿಂದ ಐತೆ. ಇದೇನು ಬ್ಯಾರಿಗೇನು ಐತೆ? ನೀವ ಹೇಳ್ರಿ, ಎಲ್ಲಾರ್ದು ಒಂದ ತರ ಹೆಂಗಿರುತ್ತ? ಒಬ್ಬರದು ದೊಡ್ಡದಿರುತ್ತ, ಒಬ್ಬರದು ಸಣ್ಣದಿರುತ್ತ. ಗುಣನು ಮರೆ ಗುಣ. ಈಗ ನೀವ ನೋಡ್ರಿ, ತಡ್ಕೊ ನಂದೇನೋ ಐತಿ ನೋಡ್ರಿ. ಇವ ನೋಡಾಕ ಸ್ವಲ್ಪ ದಷ್ಟ ಪುಷ್ಟ ಅದನ, ಇವಂದು ಸ್ವಲ್ಪ ದೊಡ್ಡದೈತಿ. ಇದು ನೋಡ್ರಿ, ಇದರಂತೆಲ್ಲ ಐತು ಇಲ್ಲ ಗುಣ ಗುಣ. ನಂದು ಇವ್ರಿ ತಡಿ ಲೇ, ನಂದ ಬಂದು ನೋಡಿಲ್ಲ ಎರಡು ಸಲ ಆಯ್ತಲ್ಲ ಬಂದು. ಬರ್ಲಿ, ನಿಮ್ಮಿಬ್ರು ತಿಂಡಿರ ಮುಗಿಸಿರ್ಲಿ. ಇದು ಹೆಂಗಾತಂದ್ರ ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಇಲ್ಲ ಬೇಕಂತಾನೆ ನಮಗ್ ಬೇಕಂತ ಹೋಗಲಿಕ್ಕೆ ಮನಸ್ಸುಂಟು. ಮುಂಜಾನೆ ಅದು ಪೇಮೆಂಟ್ ಬೇಕಲ್ಲ, ಅದಕ್ಕೆ ನಿಂತೀನಿ. ಕಂಗ್ರಾಚುಲೇಷನ್. ಯಾಕನ ಮದುವೆ ಬಂಪರ್ ಲ್ಯಾಟ್ರಿ. ನಿಮ್ಮಿಬ್ಬರಂಗ ನಂದಿಲ್ಲಪ್ಪ, ನನ್ನ ಬಾಳ ದೊಡ್ಡದೈತಿ ಗುಣ. ಸುಂದ್ರವ್ವ ನಿಂದು ದೊಡ್ಡದಿರವಲ್ದಕ್ಕ. ನಾವು ಇಬ್ರು ಗಂಡಸ್ತಾರ ಕಾಣವಲ್ಲ ನಿನ್ ಕಣ್ಣಿಗೆ. ಇಬ್ಬರದಾಗ ಯಾರು ಮದುವೆ ಆಯ್ತು ಹೇಳ? ನಿಮ್ಮ ಮೇಲೆ ನಿಮಗ್ ಸಂಶಯ? ಸಂಶಯ ಏನಿಲ್ಲ, ನಿನಗ್ ಕಾಣವಲ್ಲ ಅದಕ್ಕೆ ಕೇಳಿದೆ. ಅಲ್ಲ ನೋಡು, ರಿಜಿಸ್ಟರ್ ರವಿಚಂದ್ರ ಕಂಗ್ರಾಚುಲೇಷನ್. ಯಾಕನ ನಾವು ತಾಯಿ ಆಗ್ತಿದ್ದೀರಾ? ಇನ್ನು ಮದುವಿನಾಗಿಲ್ಲ ಹೋದವಸ್ತಾನ. ನೀವಿಬ್ರು ನನಗ್ ಗಂಡಸರ ತರ ಕಾಣಕತ್ತೀರಿ, ಆದ್ರೆ ಇಬ್ರು ಒಳಗೆ ಯಾರನ್ನ ಮದುವೆ ಆಗ್ಲಿ? ಅಂದ್ರೆ ನಾ ಇಲ್ಲ ಇದೀನಲ್ಲ, ನೀನ್ ಬೇಕಿದ್ರೆ ನನ್ನ ಪರೀಕ್ಷೆ ಮಾಡು. ನಾನಂತ ನಿನ್ನ ತುಂಬಾ ಪ್ರೀತಿ ಮಾಡ್ತೀನಿ. ಹೇಳ್ತೀನಿ ಕೇಳು. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೇ ಗೆಳತಿ.
ಗೆಳತಿ ಬೆಂಕಿನ ಪರಿಚಯ ಮಾಡು. ಬೆಂಕಿನ ಕುಣ್ಯಾಗ ಬರಿಗಲ್ಲಿ ತಕ್ಕ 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 ಕುಣ್ಯಾಕ ರೆಡಿ ನೋಡು. ನಿನ್ನ ಸಲುವಾಗಿ ಇರೋದ 3 ಫೂಟದಿ ಮತ್ತೆ ತಗೊಳಕ್ ಹೋದಿ ಅದಕ್ಕ ಲೇ ನರಾರಿ ನನ್ನ ಪ್ರೀತಿ ಕಡಿಮೆ ಐತೆ ಅನ್ಲೆ. ಪ್ರೀಸ್ತ ಪ್ರೀಸ್ತ ಕಣ್ಣ ಮುಚ್ಚಿ ನನ್ನ ಪ್ರೀತೆ ಮರಸು ಬಿಚ್ಚಿ ನನ್ನ ಪ್ರೀತೆ ಉಸಿರಾಗಿ ಪ್ರೀತೆ ಕಣ್ಣಾಗಿ ಪ್ರೀತೆ ಮನಸ್ಸಾಗಿ ಪ್ರೀತೆ ಓ ಕಿರಣ ಓ ಕಿರಣ ಓ ಸುಂದ್ರಿ ಓ ಸುಂದ್ರಿ ನೀ ನನ್ನ ಸುಂದ್ರಿ. ನೀ ಸುವರ್ಣ ಅನ್ನಕತ್ತಿ ಏನ್ ಸುಂದ್ರಿ ಅನ್ನಕತ್ತಿ? ಅಲ್ಲೇ ಬರೀ ನೀನು ಬರೇ ಬೆಂಕಿ ಕುಣಿ ಅಂದ್ರೆ ಕುಣಿಸ್ತೆ ಲೇ. ನಾನ್ ಮನಸ್ಸು ಮಾಡಿದ್ರ ಶಂಕರೈತ ಅಂತ ನೋಡಿದಾಗ ಮೋನೆ ಬೆಳಗ್ಗೆ ಮಿಂಚಲ್ ಬಿಸಿ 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 ಎಣ್ಣೆ ಕಾಸಿರ್ತಾನ. ಅದ್ರಾಗ ಹೋಗಿ ಮುಣಿಗಿ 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 ಸಾಯ ಅಂದ್ರೆ ಸಾಯ್ತೀನಿ ಮಗನ. ಮುಖ ನೋಡಿಕೆಲೆ ಮುಖ ಸುಡ ಎಣ್ಣೆಗ ಬಿದ್ದು ಬಜ್ಜಿ ಮ್ಯಾಕ ಅಲ್ಲ ಹಿಂಗ ಮಿರ್ಚಿ ಹಾಕಂದ್ರ ಎಣ್ಣೆ ಸಿಡ್ತದಂತ 3 ಮಳ ಇದ್ನು ಕೊತಾನ ಬಿಸಿ ಇದ್ರಾಗ ಎಣ್ಣೆ ಬಿದ್ದು ಸಾಯ್ತಾನಂತ. ಮುಖ ನೋಡ್ಕೆಲಿ ನೋಡಿ ಅಕ್ಕಿನ ಸಲುವಾಗಿ ಬೇಕಿದ್ರ ನಾನು ಒಂದು ಕೈ ಕಡ್ಕಂದ್ರು ಕೈ ಕಡ್ಕಂತೀನಿ, ಕಾಲ್ ಕಡ್ಕೊಂತೀನಿ. ತಗೊಳ್ಳಿ ಬಲ ಕೈ ಬೇಕಾ ಎಡಗಾಲ ಬೇಕಾ? ತಗೊಳ್ಳಿ ಅಲ್ಲಲೇ ನೀನು ಕೈ ತಂದು ತಗಂದು ನಾನೇನು ನನ್ನ ಡಾಬ್ದಾಗ ಕಬಾಬ್ ಮಾಡ್ಲ ಅಲ್ಲೇ? ಹಾ ಏನ್ ನಿನ್ ಲೆಗ್ ತಗಂದ ಏನ್ ಲೆಗ್ ಪೀಸ್ ಮಾಡ್ಲ? ನಿನ್ಗೆ ನನ್ನ ಸುಂದರಿಗೆ ರಾಣಿ ಕೊಡ್ತಲೇ. ನಾನು ಮನಸ್ಸು ಮಾಡಿದ್ರ ಇಲ್ಲಿ ಯಾವ್ದಾದ್ರೂ ಭಾಗ ನೋಡ್ದಾಗ ನಾ ಕಂತಸ್ತಿ ಮನೆ ಮೇಲಿಂದ ಬೀಳೋ ಅಂದ್ರ ಬಿದ್ದು ಸಾಧ್ತಲೆ ಏನ್ ಮಾಡ್ದಲ್ಲ ಅಣ್ಣ? ಬರೇ ನೀನ್ 4 ಅಂತಸ್ತಿನ ಬಿಡಿ ಮೇಲೆ ಬೀಳ್ತದಲೇ. ಇಕ್ಕಿನ ಸಲುವಾಗಿ ನಿಂತಾಳಲ್ಲ, ಇಕ್ಕಿನ ಸಲುವಾಗಿ ಓಡೋ ಬಸ್ಸಿನ ಅಡ್ಡ ನಿಂದ್ರಿಸಿ ಅಂದ್ರು ಸಾಯಕ್ಕ ರೆಡಿ ರೆಡಿ ರೆಡಿ. ಯಾರ್ದಾರ ಮನಿ ಮುಚ್ಚೋರಿ ಇವ್ರು ಅದ ಅಂತೀನಿ ನಾನು. ಅಲ್ಲೇ ಬಸ್ಸಿಗೆ ಬೀಳ್ತದಲೆ. ಯಾವ್ದಾದ್ರು ಇಲ್ಲಿ ಪೆಟ್ರೋಲ್ ಬ್ಯಾಂಕ್ನಾಗ ಒಂದ್ 4 ಲೀಟರ್ ಪೆಟ್ರೋಲ್ ಊರಿ ಸಾಯ ಅಂದ್ರೆ ಸತ್ತೋಗ್ಬಿಡ್ತನ. ಏನ್ ಮಾಡ್ದ ಅಂದ್ರೆ ನಿಂದರ್ಸಿ ಸಾಕ್ ನಿಂದರ್ಸ್ರಿ. ನೋಡ್ರಿ ನನ್ನ ಸಂಬಂಧ ಒಬ್ರು ಇಬ್ರು ಗುದ್ದಾಡಿ ಸಾಯಕ್ ಹೋಗ್ಬೇಡ್ರಿ. ಒಂದ್ ಕೆಲಸ ಮಾಡ್ಲಿ, ನನ್ನ ಮೇಲೆ ನಿಮ್ಮಿಬ್ಬರದು ಎಷ್ಟು ಪ್ರೀತಿ ಐತೆ ಅಂತ ನಾ ಪರೀಕ್ಷೆ ಮಾಡ್ಬೇಕಾದ್ರ ನೀ ಇಬ್ರು ಕುಸ್ತಿ ಹಿಡ್ದ ಒಬ್ರು ಸಾಯಿರ್ಲಿ, ಉಳ್ದವ್ರ ನಾ ಮದುವೆ ಅಕ್ಕಿನಂತ. ಆಯ್ತು ನರ್ಸಪ್ಪವ ಹಿಂಗ್ ಬಾ ಹೇಳ್ತೀನಿ ಬಾ. ನೀನ್ಯಾಕೆ ಬರ್ತದೆ ನಡಿ ಕೈ ಯಾಕೆ ನೀನೆ ಮಾವ ಇಕ್ಕಿನ ಸಲುವಾಗಿ ನಾ ಇಬ್ಬರು ಯಾಕೆ ಹೊಡೆದಾಡಿ ಸಾಯಮ್ಮ? ಇಬ್ಬರು ನಡಬರ್ಕ ಯಾರನ್ನ 3ನೇರು ಇಲ್ಲಿ ಕೂತಾರೋ ಚಿಂಗ್ ಅಂತ ಚಿಗ್ಯಾಕ ಕಾಯ್ತಿರ್ತಾರ. ಇವ್ರಿಬ್ರು ಯಾವ್ದಕ್ಕ ನಾವೊಂದು ಏನೊಂದು ಪ್ಲಾನ್ ಮಾಡೋಣ. ಏನ್ ಮಾಡಮ್ಮ? ಆಕಿನ ಮುಂದನೆ ಹೇಳ್ತ ನೀನ್ ನಡಿ. ಏನ್ ಹೇಳಪ್ಪ? ನೋಡ ಮಾವ ಇಲ್ಲಿಂತಾಳಲಿಕ್ಕೆ ಇಲ್ಲಿ ಬಾ, ಈಗ ಬಾ ಇಲ್ಲಿಂತಾಳ ಇಲ್ಲಿ ತತ್ ಬಾ ಸ್ವಲ್ಪ ಈಕೆನಾ ಇಲ್ಲಿಂದ ಇಲ್ಲಿವರೆಗ ಹಿಂಗ ಸೀಳಿ ಬಿಡೋಣ. ಅರ್ಧ ಭಾಗ ನನಗಿರ್ಲಿ ಅರ್ಧ ಭಾಗ ನಿನಗಿರ್ಲಿ. ಹೆಂಗಾದ್ರೆ ಈ ಪ್ಲಾನ್ ನನ್ಗೆ ಒಪ್ಪಿಗೆಲ್ಲ ಮಗನ. ಮತ್ತೆ ಏನ್ ಮಾಡಮಂತಿ? ಏನ್ ಮಾಡಮ್ ಗೊತ್ತನ? ಈಕಿನ ಅಡ್ಡ ಸೀಳಿ ಬಿಡಮಲ್ಲಿ. ಮ್ಯಾಲಿನ ಭಾಗ ನೀ ತಗೊಂಡೋಗ, ಕೆಳಗಿನ ಭಾಗ ನಾ ತಗೊಂಡೋದ. ಹೆಂಗದ ನನ್ನ ಪ್ಲಾನ್? ಏಮೋ ಅಮಾಶ್ ಬೇರೆ ನನ್ನೇನ್ ದಡ್ಡನ್ ಮಾಡಿದ್ದೇನಲ್ಲಿ ಅದು ಮ್ಯಾಲೇದು 2 ಎಕರೆ ತಗೊಂಡ್ ಏನ್ ಮಾಡ ಕೊಲ್ಲಾರ್ಸಿ ಕುಂದ್ರ ಮನ. ನಾವ್ ಏನಿದ್ರ ನೀರಾವರಿ ಮಂದಿನೇ, ನನಗ 3 ಎಕರೆ ನೀರಾವರಿನೇ ಬೇಕಾದು. ನಾವು ಊರಿಗೆ ಫಸ್ಟ್ ಪೈಪಲ್ಲಿ ನೀರು ಬಂದ ತಕ್ಷಣ ಪುಸ್ ಪುಸ್ ಅಂತ ಒಕ್ಕಂದವ ಅಂತಾರ. ನಾವ್ ಏನಿದ್ರ ನೀರಾವರಿ ಮಂದಿನೇ, ನಾನು ನೀರಾವರಿನೇ ಬೇಕು ನೋಡು. ಲೇ ನೀನ್ ನೀರಾವರಿ ಮಾಡಿದ್ ಸಾಕಲ್ಲ ಎಷ್ಟು ದಿನ? ನನಗೆ ಒಡ್ರ ಗುಡ್ದ ಕೊಲ್ಲ ಆರಿಸಿ ಕೈ ಸುಟ್ಟು ಬಿಟ್ಟವಲ್ಲಿ. ಸ್ವಲ್ಪ ನೀರಾವರಿ ಆದ್ರೆ ಸ್ವಲ್ಪ ಬಿಟ್ಟು ಕೊಡಲಿ, ನಾನು ಒಂದ್ ವೇಳೆ ತಕ್ಕಂತೀನಿ. ಹಂಗ ಮಾಡ್ಬಿಡಲಿ. ಆಯ್ತಾಯ್ತಿ, ಇದು ಯಾವ್ದು ಬಗೆರಲ್ಲ. ಈಗ ಪಂಚಾಯತ್ ಕರ್ಬಿಡಮ್ಮ. ನಡೆ. ಮಲ್ಗೋಡ ಮಾವ ಇದಾನ, ನಮ್ಮ ಮೇಟಿ ಪ್ರಕಾಶ್ ಗೌಡ ಇದಾರ, ಮತ್ತೆ ಇಲ್ಲಿ ಏನೋ ಸಾಕದಷ್ಟು ಮಂದಿ ಕಾಣ್ತಾರ. ದೊಡ್ಡವ್ರನ್ನೆಲ್ಲ ಕರೆಸಿ ನ್ಯಾಯ ಪಂಚಾಯತ್ ಆಗ್ಲೇಬೇಕು. ಬಗೆಹರಿಸತ್ತ ನಾವು ಬಿಡಲ್ಲ ನೋಡಲ್ಲ. ಬ್ಯಾಡಲಿ, ನಾವೇನ್ ದೊಡ್ಡ ಗನರದಂಗ ಕೆಲಸ ಮಾಡಿವೆ. ಯಾರೋ ಒಂದ್ ಹುಡುಗಿನ ಲವ್ ಮಾಡಕಚ್ಚಿ ಅವ್ರ ತಕ್ಕ ಹೋದ್ರ ನಮಗ ಕೆರವ್ ತಗೊಂಡ್ ಬಡಿತಾರಲೇ. ಬೇಡ ಗೌದಲ್ಲ ಇಲ್ಲ ಮಾವ ಮರ್ತ ಹೋಗ್ಬಿಡುದು. ಇದು ಪ್ಲಾನ್ ನಮ್ಗೆ ಗೊಳದಿಲ್ಲ ನೋಡು. ಏನ್ ಗಂಧರ್ ಕೆಲಸ ಮಾಡಿ ಕರೆಕ್ಟ್ ಐತೆ.
ಒಂದ್ ಕೆಲಸ ಮಾಡೋಣ ಮಾಡವ ಇಲ್ಲೇ ನಮ್ಮ ರಫಿನ ಅಂಗಡಿ ಚಿಕನ್ ಸೆಂಟರ್ ರಫಿನ ಅಂಗಡಿಗೆ ಹೋಗಿ ಮಚ್ಚ ತರ್ತ ಮಚ್ಚ ಮಸ್ತ್ ತಗೊಂಬಂದ ಹಿಂಗ ಮರಿಸಿ ಇಂಚಿಂಚಾಗಿ ಕಟ್ ಮಾಡಿ ಬಿಡಮ್ಮ. ಅರ್ಧ ಪಲ್ ನೀ ತಗೊಂಡೋಗು, ಅರ್ಧ ಪಲ್ ತಗೊಂಡೋಗಿ. ಹೆಂಗದ ನನ್ನ ಪ್ಲಾನ್? ಬೇಡಲೇ, ಈ ಪ್ಲಾನ್ ಸರಿಗಿಲ್ಲ. ಇಲ್ಲಿ ಏನಾರು ನಾವ್ ತುಂಡು ಕತ್ತಿಸು ಅಂದ್ರ ಕವಿತಾಳಿದ್ದ ಪೊಲೀಸ್ ಸ್ಟೇಷನ್ ಎಲ್ಲ ಸ್ಟಾಪ್ ಇಲ್ಲಿ ಬಂದ್ಬಿಟ್ರ ನಾವು ಜೈಲಿಗೆ ಹೋಗತ್ತ ಮಗನ. ಮತ್ತೇನ್ ಮಾಡೋಣ? ಇಲ್ಲೇ ಬಸವರಾಜ ಪೆಟ್ರೋಲ್ ಬಂಕ್ ಇತ್ತು ಬಗಲಾಗ ಹೋಗಿ 4 ಲೀಟರ್ ಪೆಟ್ರೋಲ್ ತಗೊಂಬರ್ತನ. ಈಕಿನ ನಾಲಿದ್ದ ತಳಗ ಸುರಿ ಬಿಡಮ್ಮ, ಬುಡಕ್ ಬೆಂಕಿ ಹಸ್ನ ಸುಟ್ಟು ಕರಗಲ್ಲ ಆತಾಳಲ್ಲ, ಸತ್ಲ ಅವಾಗ ಬೂದಿ ಉಳಿತದ. ಬೂದಿ ನೀನ್ ಅರ್ಧ ತಗೊಂಡೋಗ, ನಾನು ಅರ್ಧ ತಗೊಂಡ್ ಬೂದಿ ಏನ್ ಮಾಡ್ತ ಗೊತ್ತಾನ? ನಿಂದ ಹೆಂಗಿದ್ರ 6 ತಿಂಗಳ ತುಕ್ಕಿಡ್ದದ ಆರ್ಯ, ಅದನ್ನ ತೆಕ್ಕಿ ಬಿಡು ಮಗನ. ತೆಕ್ಕ ಫುಲ್ ಹೊಳಿತದ. ಹೆಂಗ ನನ್ ಪ್ಲಾನ್? ಅಲ್ಲಲ್ಲಿ ಕರೆಕ್ಟ್ ಐತಿ ಬಿಡು. ನಾವೇನ್ ರೆಡಿ ಇದೀವಿ. ಮಾಡ್ಕೆ ಬೆಂಕಿ ಹಚ್ಚಕ್ಕೆ ಇಲ್ಲಿ ರೆಡಿ ಬೇಕಲ್ಲ. ಮೊದ್ಲು ಇಕ್ಕಿನ ಕೇಳು ಸುಂದರವನ. ಹೆಂಗ ಸುಂದರವ? ನಮ್ ಪ್ಲಾನ್ ಒಪ್ಪಿಗೆ ಅದ ನಿನ್ಗ? ಬಾಳಿಕಾಯಿ ನೋಡ್ರಿ ಎಲ್ಲ ಕುಂಬಳಕಾಯಿ ನೋಡಿ ನಿಮ್ದೇಲಿ ಇವ್ರ ಸಾಕಾಗೈತಿ ನನ್ನಲ್ಲಿ ಇರ್ಲಿ ಅಂತ ಬೋಸಡಿಕೆ. ಅವ್ರಿಗೆ ಹಂಗೆಲ್ಲ ಬೈಬೇಡ. ಯಾರು? ನಾಳೆ ನೋಡಕ್ ಬರಲ್ಲ ಮಾಡದ ಏನ್ ನಾಟಕ ಏನಂತ ನಾವು ಬಂದಾರ. ಅವ್ರು ಟಿಕೆಟ್ ತಗೊಂಡ್ ಹಂಗ ಬಂದಿಲ್ಲ ಅವ್ರು. ಲೇ ಒಂದ ಕೆಲಸ ಮಾಡ್ರಲಿ, ನನ್ನ ಪೆಟ್ರೋಲ್ ಹಾಕಿ ಉರಿ ಎತ್ತಿ ಸುಡುಬ್ಯಾಡ್ರಿ. ಬರ್ರಿ, ಕೈ ಗೇಟ್ ಬರ್ತಾಟ ಇಬ್ರು ಹರ್ಕೊಂಡ ತಿಂದು ಬಿಡ್ರಿ. ಬಂದ ಆಲೆ ಮೈ ಮೇಲೆ ನೀನವ್ರ ಅಂದ್ರ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿರಿ ಅಂತೇಳಿ ನಿಮ್ 3 ಮಂದಿ ತೋರಿಸ್ಕೊಟ್ಟಂಗಾಗತ್ತ. ಒಬ್ಬರು ಕಡಿತೀನಿ ಅಂತಾರೆ, ಒಬ್ಬರು ಸುಡ್ತೀನಿ ಅಂತಾರೆ. ನಮ್ಮವ್ರು ನನ್ನ ಕೋಳಿ ಮರಿ ಮಾಡ್ರಿ ಇಲ್ಲ, ನಿಮ್ಮವ್ರು ಪಿಂಡ್ರಿ ಎಲ್ಲಾರ ಕಂಡ್ರಿ ಇಲ್ಲ. ನೀನು ಹೆಣ್ಣಿನ ಬರ್ದಾಗ ಹುಟ್ಟದವ್ರ. ಇಲ್ಲ ನನಗೆ ಹಿಂಗಾದ್ರೆ ಕೆಲಸ ಆಗುತ್ತೆ. ನಿನ್ನ ಸಾಮಾನ ಮೇಲೆ ಏನಪ್ಪ? ಹೌದು. ಮತ್ತ ಒಂದು ಕೆಲಸ ಮಾಡ್ರಿ ನೀವಿಬ್ರು, ನಾ ಮೆಚ್ಚಿ ಬರುವಂತದ್ದು ಒಂದು ದೊಡ್ಡ ಸಾಹಸದ ಕೆಲಸ ಮಾಡ್ರಿ. ನಾನು ಮಾಡ್ತೀನಿ. ಕಾಡಿಗೆ ಹೋಗಿ ಹುಲಿ ಇರ್ತಾವ, ಹುಲಿ ಅವ್ರ ಹಿಡ್ಕೊಂಬರ್ಲ. ಏನ ಮನ್ಯಾಗ ಆಗಿರ್ತಾವ ಇಲಿಗಳು, ಹಿಡ್ಕೊಂಬರ್. ಜಿಂಕ ನಾನು ಮಾಡ್ತನ. ನಾನು ಯಾವ್ದಾದ್ರು ಸಂಜೀವನ್ ಗುಡ್ಡ ಹೊತ್ತಂಬಂದ ನಿನ್ ಮುಂದಿಡಂದ್ರ ಇಡ್ತನ. ಅಲ್ಲ ಯಾವ್ದಾದ್ರು ಸಮುದ್ರದಾಗ ಮುಳಿಗೆ ರತ್ನ ಅವಳ ನಿನ್ ಮ್ಯಾಲಿಂದ ಸುರು ಅಂದ್ರ ಸುರು ಬರ್ತನ. ನೀವು ಬರೇ ಮಾತು ಕಲ್ತೀರಪ್ಪ, ಏನು ನಿಗುಲಿಯ. ನಿಮ್ಮ ಮಾತಿಗೆ ನಿಮ್ಮ ಊರಾಗಿರೋ ಮಂದಿ ಮಳ್ಳ ಕರೆ ಮಳ್ಳಾಗು ಹೆಣ್ಣ ಅಲ್ಲ ಅಂತ ತಿಳಿ ನೀನು. ಸರಿ ಏನಂದಿ? ಅವ್ರು ಅಂತಿರ್ತಾರ, ನೀನ್ ತಡಿ. ಅವಂಗೈತಿ ನನಗೈತಿ ತಿಂಡಿ. ಏನೋ ನಾ ಬಡ್ಕೊಂಡ್ರೆ ಏನೋ ಪರ್ಕ್ ಆಗಲ್ಲ. ಇವ್ರದೇನಾರ ಪರ್ಕ್ ಆತಂದ್ರ ಮುಗುಲಕ ಅಂತಾರ. ಬಡದ ಮಾತ್ರ ಗ್ಯಾರಂಟಿ. ಬಡಿತೀವಿ. ಹುಲಿ ಮಾತಾಡುವ ಗಿಲಿ ಎಲ್ಲ ಸೈಲೆಂಟ್. ಹುಲಿ ಎಲ್ಲ ಹುಲಿಗಳ ಇಲಿ ಹತ್ರ ಏನತ್ರ ನೀವ ಬಾದಾಮ್ ಪೀಸ್ಗಳ ಹುಲಿ ಇಲ್ಲಿ. ನೀ ಹುಲಿನೂ ಅಲ್ಲಪ್ಪ, ನೀ ಹಬ್ಬವ್ನಿ. ಹಬ್ಬಕ್ಕಿಂತ ಹುಲಿ ಹಬ್ಬವು ಇದೈತ್ ನೋಡಿ ಜಿನ್ಗಿ. ಹಾವು ಜಿಗಿದ್ರೆ ಹೆಂಗೈತಿ ಹಂಗೆ ಪಸ್ ಅಂತ ಪುಸ್ ಅಂದ್ರೆ ನಾವು ಟುಸ್ ಅನ್ನಿಸ್ಬಿಡ್ತೀವಿ ಅಲ್ಲೇ. ಪುಸ್ ಅಂತ ಬಿಡ್ತಾ ಸಣ್ಣ ಅಂದ್ರ ಬಾಳ ಬೆರಕಿರ್ತಾವ. ನೀ ಯಾಕಲೆ ಹಾವು ಕರಿ ಬಿಟ್ಟಂಗ್ ಮಾಡ್ತೀವಿ, ಸುಮ್ಮನೆ ನಿಂದಿರ್ತೇನೆ ಇಲ್ಲ. ಹೇಳ. ಇಬ್ರು ಒಂದ್ ಕೆಲಸ ಮಾಡ್ರಿ, ನಿಮ್ಮಿಬ್ರ ಜೊತೆ ನಿಂತ ಅಂದ್ರೆ ನಂದು ಇಲ್ಲ ಕೆಲಸ ಆಗೋದಿಲ್ಲ. ಸೀದಾ ದಾರಿ ಬಿಡ್ರಿ, ನಾನು ತೋಟಕ್ಕೆ ಹೋಗ್ಬೇಕು. ತಡಿ ಅಲ್ಲ ಸುಂದ್ರ, ತೋಟಕ್ಕೆ ಹೋಗಿ ಏನ್ ಮಾಡ್ತತಿ? ಏನ್ ಮಾಡ್ತಾರ? ನಮ್ಮಪ್ಪ ತೋಟದಾಗ ಮಡಿ ಮಾಡ್ಯಾನ. ಆ ಮಡಿಗೆ ಹೋಗಿ ನಾವು ನೀರು ಬಿಡ್ತೀವಿ. ಸುಂದ್ರಿ ಯಾವ್ದೋ ಬಿಡು ಸುಂದ್ರಿ, ನಾನು ಬರಲ್ ತೋಟಕ್ಕ. ನೀ ಬಂದ ಏನ್ ಮಾಡ್ತೀಯ? ನೀನು ಮಡಿ ಮಾಡುವಂತೆ. ನೀನು ಮಡಿ ಮಾಡಿದದಕ್ಕ ನಾನು ನೀರು ಬಿಡ್ತನ. ಸಾಕನತನ ಮಡಿ ಫುಲ್ ಆಗತ್ತ ನೀರು ಬಿಡ್ತ ನಾನು. ಯಾಕಂದ್ರ ನಮ್ಮ ಹೊಲ ಮೊದಲ ನೀರಿಲ್ಲಾರ್ದ ಅದು ಒಣದೈತಿ. ನಮ್ಮಪ್ಪ ಬರ್ಬೇಕು, ನೀ ನೀರ್ ಹಾಸ್ಬೇಕು. ನಮ್ಮ ಬಂದ್ಲಿ ಯಾಕವ್ವ ತಿಂದ್ರವ್ವ.
ಹೋಗುವಾಗ ಹೊಲದಾಗ ಒಂದ ನೀನು ನೀರು ಇದ್ದಿದ್ದಿಲ್ಲ. ಯಾಕ ನಮ್ಮ ಹೊಲ ಯಾಕ ತಂಬಲ ಹತ್ತಕತೈತಂತ ನಮ್ಮ ಅಪ್ಪ ಕೇಳಿದ್ರೆ ನಮ್ಮ ಅಪ್ಪಗ ನಾ ಏನ್ ಹೇಳಿ ಬೇಡ ನಾ ಒಬ್ಬಕ್ಕೆ ಹೋಗ್ತೀನಿ. ಸುಂದ್ರಿ ನೀ ಬಂದ್ ಏನ್ ಮಾಡವ ಗಿಡಬುರ್ಲಿ ನಿನ್ನ ಹೊಲ್ದಾಗ ಕರಿ ಕರಿತಾನ ಕರಿಕೆ ಬಂದ ಹೌದೇನ ಕರಿಕೆ ಹರಿವ್ನು ಅಲ್ಲ ಅರ್ಯಾಕ ಬರ್ತಾನ. ಏ ಬ್ಯಾಡ ಅಂದ್ರೆ ನಿನ್ನ ಹೊಲ್ದಾಗ ಕುಂತು ನಡ ಸಾಲ್ದಾಗ ಶೇಂಗಾ ಇರ್ತಾನ ಶೇಂಗಾ ಕೇಳ ಕರಿ ಇಲ್ಲ ನಿಮ್ಮಿಬ್ಬರು ತಗೊಳು ಇಂಚಿಂಚ ಇಲ್ಲೇ ನರಿಸ ನೀನು ನೀರು ಬಿಡ್ತಿದ್ದಿ ನಾ ಕರಿಬೇಕನ ನೋಡ್ಸಂದ್ರಿ ಏನು ನನ್ನ ಬುಟ್ಟಿ ಏನಾದ್ರೂ ನಮ್ಮ ಮದುವೆ ಆಯ್ತು ಜಗದರ್ ನನ್ನ ಹಿಟ್ಟಿಗೆ ಬರಂಗಿಲ್ಲ ಏನು ಇಂಚಿಂಚು ತೊಗಲ ಇರ್ತಿ ನೋಡು ನಿನ್ನ ತೊಗಲ ಇರ್ಲಿಕ್ಕಪ್ಪ ಅಂತಂದ್ರ ನನ್ನ ಹೆಸರು ನರರಿ ನರರಿ ನೋಡು ಮುಂಜಾನೆ ತುಂಬ್ತೀನಿ ಈಗ. ಸುಂದ್ರಿ ಏನು ನನಗ ಕೈ ಕೊಟ್ಟ ಅವನ ಮದುವೆ ಆದಂದ್ರ ನಾನು ಊರು ತುಂಬಾ ನೀರು ಕೊಡ್ಸವನ ಏನಾರ ಕೈ ಕೊಟ್ಟವನ ಮದುವೆ ಆದ್ರ ಕೊಳಕ ನೀರು ಕುಡ್ಸ್ ನಿನಗ ಏನಂತಿದೆ ನೀರು ಕುಡ್ಸ ನನ್ನ ಹೆಸರು ತಪ್ಪು ನಿಮ್ಮದಲ್ಲದು. ನಿಮ್ಮಿಬ್ಬರು ಏನು ಪ್ರೀತಿ ಮಾಡಿನಲ್ಲ ನಂದೈತೆ ಅದು ತಪ್ಪು. ನಮ್ಮ ಫೀಲ್ ಆಗ್ತದ ಅಳ್ಬೇಡ ಹತ್ರ ನಮ್ಮ ನಾ ಹಳು ಮಗಳಲ್ಲ ಬೆಳಕರತ್ಲೆ ನಿಮ್ಮ ಏನು ಫೀಲು ಯಾರಿಗಿಲ್ಲದು ಐತೆ ಬಂದಿವಿ ತಲೆ ಕೆಡಿಸ್ಕೋಬೇಡ. ನೀನಾಗಿವಿ ನಾನ ಕಾವ್ಯ ಇವತ್ತು ಬೆಳೆ ಬೆಳತನ ತಲೆ ಕೆಡಿಸ್ಕೋಬೇಡ. ಇವಾಗ ನೋಡಿ ಡಾಕ್ ಸತೀಶ್ ಒಂದ್ ಕೆಲಸ ಮಾಡ್ರಲಿ ಏನ್ ಮಾಡಮ್ಮ ನಮ್ಮ ತೋಟಕ್ಕೆ ಇಬ್ರು ಬರ್ರಿ. ಬಂದ ಯಾರು ನೀರು ಕಟ್ಟಂಗ್ ಕೆಲಸ ಹೋಗಿ ಮಾಡ್ತೀರಿ ಅವ್ರನ್ನ ನನ್ನ ಗಂಡ ಅಂತ ಒಪ್ಕೋತೀನಿ ನಾನು. ನಡೆ ಕಟ್ಟಮ್ ನಡ್ ನೀರು ಹೊಲಕ್ ನಿನ್ನ ಮಡಿ ನೋಡಿಬಿಡ್ತ ನಾನು ಎಷ್ಟು ಒಳಗೈತೆ ಎಷ್ಟು ಮೋಟ್ ಬಾಯ್ ಎಷ್ಟು ಒಳಗ ಇಳಿತದ ಐತೆ ಎಲ್ಲ ನೋಡಿಬಿಡ್ತೀನಿ ಇವತ್ತು. ನಡಿ ನಡೆ ಇಲ್ಲಿ ಬಾಯಿಲಿ ಬಂದೆ. ಆ ಮೋಟ್ರ್ ಇರುತ್ತಲ್ಲ ಇರ್ತ ಆ ಮೋಟ್ರ್ ಏನು ಒಳಗ್ ಬಿಟ್ಟಿರ್ತಾರಲ್ಲ ಒಳಗ್ ಬಿಟ್ಟಿರ್ತಾರ ಆ ಫುಟ್ಬಾಲ್ ಒಳಗ್ ಬಿದ್ದೈತಂತಲ್ಲಿ ನಿಂದು. ಫುಟ್ಬಾಲ್ ಒಲ್ಲಿ ಬಿಟ್ಟಿಲ್ಲ ನಂದು ಫುಟ್ಬಾಲ್ ಕರೆಕ್ಟ್ ಇದೆ. ಅವನು ಒತ್ತಂದ್ರ ಮ್ಯಾಲೆ 2 ಬಟನ್ ಒತ್ತಿ ಬಿಡ್ತಾನ ಅವನು. ಹಂಗ ತಿಳಿಬೇಡ 4 ಇಂಚ್ 3 ಇಂಚ್ ನೀರು ಏನು ಇಲ್ಲ ಅವನೇ ಬಿದ್ದ ಬಿಡ ಯಪ್ಪ ನಿನ್ನ ವೋಲ್ಟೇಜ್ ಕರೆಂಟ್ ಸಾಲಲ್ಲ ಇನ್ನು ಜನರೇಟರ್ ಇದ್ದದಕ್ಕ ಬಂದಿ ವೋಲ್ಟೇಜ್ ವೋಲ್ಟೇಜ್ ಇರ್ಲಕ್ಕ ಬಂದ್ರೆ ಹೋಗಿರ್ಲಿಲ್ಲ ಸೈಡ್ ಇರ್ತದೆ ವೋಲ್ಟೇಜ್ ಇದ್ದದಕ್ಕ ಇಷ್ಟು ಮಂದಿ ಕರೆಂಟ್ ಕೊಡ್ಬೇಕಂತ ನೋಡ್ಬೇಕಂತ ಬಂದ ಅಂದ್ರೆ ಅದ್ರ ಮ್ಯಾಗ ಐತೆ ನಿಂದೀಗ. ಮತ್ತೆ ಬಾ ಜಿಗಬೇಡ ಎಷ್ಟು ಜಿಗದ್ರ ರೈಟ್ ಆಗಲ್ಲ ನೀನು ಅಲ್ಲಗ ಅದಕ್ಕ ನಿನ್ನ ಹುಡುಕಿ ನೀನೇನು ಕಡಿಮೆ ಇದ್ದೇನು ನೀನು ಹಿಂಗೆ ಗೆಡ್ಡ ಅನ್ನಬೇಡ. ಗೆಡ್ಡೆ ಅಂದ್ರೆ ಗ್ಯಾಟಿನ ಬಿಗಿತೀನಿ ಜೋಡಿ ಜನ್ಮದ ಜೋಡಿ. ಅಯ್ಯ ಬಂಟಿ ನಿಮ್ ಸಾಬೂನು ಸ್ಲೋನಾ ಎಲ್ಲ ಫಾಸ್ಟ್ ಐತೆ ಫಾಸ್ಟ್ ಮಾತಾಡ್ತಾಳೆ ಇದವ್ರಪ್ನಾಗ ಅಕ್ಕ ಎಲ್ಲೋ ಏನ
ಸಾಕಾಯ್ತಂತ ಅದಕ್ಕೆ ಬಂದ್ ಮಾಡ್ಬಿಟ್ಟೆ ಅತ್ತಂತಕ್ ಏನಿಲ್ಲ ಹಂಗಂದ್ಯ ಹಂಗ ಅಯ್ಯೋ ನಿಂದ ರೈತಿಲ್ಲ ಅದಕ್ಕೆ ನಾವ್ ಇನ್ನ ಇಲ್ಲಿ ನಿಂತೀವಿ ಹಿಂಗ ಹಾ ಬಾಬಾ ಒಡೆ ಮಾಮ ಇನ್ನೊಂದ ಸಮಾಧಾನ ಮಾಡ್ಕೋ ಹಾ ಇನ್ನೊಂದ್ ಜಾಸ್ತಿ ಅಲ್ಲ ಅವನ ಎಬ್ಸ ಬಂಗಾರ